ಎಲ್ಲರಿಗೂ ನಮಸ್ಕಾರ ನಾನು ಶ್ರೀಮತಿ ಗೀತಾ ಆಲೂರು ಆಲೂರು ವೆಂಕಟರಾಯರ ಕುರಿತು ದರಾ ಬೇಂದ್ರೆಯವರು ಬರೆದಂತಹ ಇವರು ಆಲೂರವರು ಎನ್ನುವ ಕವನವನ್ನ ಈಗ ಹಾಡ್ತಾ ಇದ್ದೇನೆ ಸಮಸ್ತ ಕನ್ನಡಿಗರಿಗೆ ಈ ಶುಭ ಸಂಜೆ ನಮಸ್ಕಾರ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಧಾರವಾಡದ ಈ ವೆಬ್ ಸರಣಿ ಉಪನ್ಯಾಸ ಮಾಲೆ ಆರನೇ ಉಪನ್ಯಾಸ ಮಾಲೆಗೆ ತಮ್ಮನ್ನೆಲ್ಲ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮ ಇಂದು ಆಲೂರು ಕೃತಿಗಳಲ್ಲಿ ಇತಿಹಾಸ ಪ್ರಜ್ಞೆ ಅನ್ನುವ ವಿಷಯವಾಗಿ ಇಂದು ಡಾಕ್ಟರ್ ಶ್ರೀನಿವಾಸ ಪಾಡಿಗಾರ್ ಅವರು
ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಆ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರಾದಂಥವರು ಅವರಿಂದ ಇಂದು ಉಪನ್ಯಾಸ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಸ್ವಾಗತಿಸುತ್ತಾ ಈಗ ಈ ಕಾರ್ಯಕ್ರಮ ಮತ್ತು ಕಾರ್ಯಕ್ರಮ ಉಪನ್ಯಾಸ ನೀಡಲು ಬರುವ ಆ ಮಹಾವ್ಯಕ್ತಿಯ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ನಮ್ಮ ಈ ಕಾರ್ಯಕ್ರಮದ ಸಂಘಟಕರಾದ ಶ್ರೀ ಶ್ರೀನಿವಾಸ್ ವಾಡಪ್ಪಿಯವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀವಿ. ಕರ್ನಾಟಕದ ಸಮಸ್ತ ಜನತೆಗೆ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ ಇಲ್ಲೊಂದು ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ತಮ್ಮ ಮುಂದೆ ಇದ್ದೇನೆ. ಈಗಾಗಲೇ ಹೇಳಿದಾಗೆ ಈಗ ಇವತ್ತು ಭಾಷಣ ಮಾಡುವವರು ಪ್ರಖ್ಯಾತ ಇತಿಹಾಸ ಸಂಶೋಧಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಪಾಡಿಗಾರ್. ಅವರು ಆಲೂರ ಕೃತಿಗಳಲ್ಲಿ ಇತಿಹಾಸ ಪ್ರಜ್ಞೆ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಿದ್ದಾರೆ ತಮ್ಮ ಮುಂದೆ. ಈ ವಿಷಯ ಬಹಳ ಮಹತ್ವದ್ದಾಗಿದೆ ಅಂತ ನಮಗೆ ಅನಿಸಿದ್ದು ಯಾಕಂದರೆ ಒಂದು ರೀತಿಯಿಂದ ಈ ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಆಗುವಕ್ಕಿಂತ ಮೊದಲು ಕೆಲವೊಂದು ಅನೇಕ ಘಟನೆಗಳು ನಡೆದು ಹೋದವಲ್ಲ ಕರ್ನಾಟಕದ ಇತಿಹಾಸದಲ್ಲಿ, ಅದರ ಒಂದು ಪುನರಾವಲೋಕನ, ಒಂದು ರೀತಿಯಿಂದ ಅದನ್ನು ಹಿಂತಿರುಗಿ ನೋಡುವಂಥದ್ದು ಕೂಡ ಇದರಲ್ಲಿ ಆಗಬೇಕಾದದ್ದು ಕರ್ತವ್ಯ ಅಂತ ನಾವು ತಿಳ್ಕೊಂಡಿದ್ದೆ. ಏನಾಯಿತು ಅಂತಂದರೆ ವಿಜಯನಗರ ಸಾಮ್ರಾಜ್ಯ ಮುರಿದು ಬಿದ್ದ ಮೇಲೆ ಆನಂತರ ಮತ್ತೆ ನಾವು ಈ ಉತ್ತರ ಕರ್ನಾಟಕ ಭಾಗದ ಜನ ನಾವೆಲ್ಲ ಹರಿದು ಹಂಚಿ ಹೋಗಿದ್ವಿ, ಬೇರೆ ಬೇರೆ ಕಡೆಗಳಲ್ಲಿ ಹೋಗಿದ್ವಿ, ಕನ್ನಡ ಮಾತನಾಡುವ ಜನ ಬೇರೆ ಬೇರೆ ಕಡೆಗೆ ಹೋಗಿದ್ದರು ಅಂಬೋದು ಈಗಾಗಲೇ ನಾವು ಅನೇಕ ಸಾರಿ ಹೇಳಿದ್ದೀವಿ. ಆದರೆ ಏನಾಯಿತು ಅಂತಂದರೆ ಮರಾಠಿಗರ ದತ್ತ ಪ್ರಭಾವದಿಂದ ಆವೃತ್ತವಾಗಿದ್ದ ಈ ಉತ್ತರ ಕರ್ನಾಟಕ ಮೊಟ್ಟ ಮೊದಲನೇ ಬಾರಿಗೆ ಬ್ರಿಟಿಷರ ಹಿಡಿತಕ್ಕೆ ಪೇಶ್ವೆಯರ ಹಿಡಿತದಿಂದ ತಪ್ಪಿಸಿಕೊಂಡು 1818 ಬ್ರಿಟಿಷರ ನೇರವಾದ ಆಡಳಿತಕ್ಕೆ ಒಳಪಟ್ಟಿತು. ಅದಾದಮೇಲೂ ಕೂಡ ಅನೇಕ ವರ್ಷಗಳ ಕಾಲ ಬ್ರಿಟಿಷರ ನೇರ ಆಡಳಿತಕ್ಕೆ ಒಳಪಟ್ಟರೂ ಕೂಡ ಒಂದು ತಪ್ಪು ಅನುಭವ ಅಥವಾ ತಪ್ಪು ಗ್ರಹಿಕೆ ಏನಿತ್ತು ಅಂತಂದರೆ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರತಕ್ಕಂಥ ಜನರ ಮನೆಮಾತು ಕೂಡ ಮರಾಠಿಯೇ ಆಗಿದೆ ಎಂಬ ಒಂದು ರೀತಿಯಿಂದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ರು. ಜನರು ಕೂಡ ಮರಾಠಿ ಮಾತಾಡ್ತಿದ್ರು ಅನ್ನೋದಕ್ಕಿಂತ ಹೆಚ್ಚು ಮನೆಗಳಲ್ಲಿ ಕನ್ನಡವನ್ನೇ ಮಾತಾಡ್ತಿದ್ರು, ಅವರ ಮನೆಯ ಮಾತು ಕನ್ನಡವಾಗಿತ್ತು. ಇದನ್ನು ಕಂಡುಕೊಂಡಂಥ ಕೆಲವೊಬ್ಬರು ಬ್ರಿಟಿಷ್ ಅಧಿಕಾರಿಗಳು ನಂತರ ಬಹಳ ಅವರ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಡೆಪ್ಟಿ ಚನ್ನಬಸಪ್ಪನವರು ಕನ್ನಡ ಶಾಲೆಗಳನ್ನು ಪ್ರಾರಂಭಿಸುವ ಮೂಲಕ ಕರ್ನಾಟಕತ್ವದ ಒಂದು ಜಾಗೃತಿಯನ್ನು ಬಹಳ ಒಂದು ಅದ್ಭುತವಾಗಿ ಮಾಡಿದರು ಅವರು ಆ ಕೆಲಸ. ಅದರ ಮುಂದುವರಿಕೆಯಾಗಿ ಏನಾಯ್ತಂದರೆ ರಾಹ ದೇಶಪಾಂಡೆಯವರು ಏನು ಮಾಡಿದರು, ಅವರು ಮೊಟ್ಟ ಮೊದಲು ಉತ್ತರ ಕರ್ನಾಟಕದ ಮೊದಲು ಪದವಿಯನ್ನು ಪಡೆದಂಥ ಮಹಾನ್ ಒಬ್ಬರು ದೊಡ್ಡ ಸಾಧಕರವರು. ಅವರು ಎಂ ಎ ಪದವಿಯನ್ನು ಗಳಿಸಿ ಇಲ್ಲಿ ಬಂದ ನಂತರ ಮೊಟ್ಟ ಮೊದಲು ಅವರಿಗೆ ಅನಿಸಿದ್ದು ಏನು ಅಂತಂದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇದೆ, ಕನ್ನಡವನ್ನೇ ಜನ ಮಾತಾಡ್ತಾರೆ, ಆದರೆ ಹೊರಗಡೆ ಎಲ್ಲ ಮರಾಠಿ ಪ್ರಚಲಿತ ಇರೋದರಿಂದ ಆ ಮರಾಠಿಗರ ಪ್ರಭಾವದಿಂದ ಹೊರಬರಬೇಕು ಅನ್ನೋದ್ರ ಸಲುವಾಗಿ ಒಂದು ಸಂಘಟನಾ ಶಕ್ತಿ ಬೇಕು ಅನ್ನೋದನ್ನು ಕಂಡುಕೊಂಡ್ರು. ಅದರ ಸಲುವಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದರು. ಆ ಕಾರಣಕ್ಕಾಗಿ ಒಂದು ಸಂಸ್ಥೆ ಬೇಕು, ಒಂದು ಹಿರಿದಾದ ಸಂಸ್ಥೆ ಬೇಕು ಅಂತ ಹೇಳಿಬಿಟ್ಟು ಅವರು 1887 ನಿರಂತರವಾಗಿ ಪ್ರಯತ್ನ ಮಾಡಿ 1890 ಜುಲೈ 20 ಕರ್ನಾಟಕ ವಿದ್ಯಾವರ್ಧ ಸಂಘವನ್ನು ಹುಟ್ಟು ಹಾಕಿದರು. ಈ ಕರ್ನಾಟಕ ವಿದ್ಯಾವರ್ಧ ಸಂಘವನ್ನು ಹುಟ್ಟು ಹಾಕೋದರ ಹಿನ್ನೆಲೆಯಲ್ಲಿ ಏನು ಬಹಳ ಮಹತ್ವದ ಅಂಶ ಅಡಗಿದೆ ಅಂದರೆ ಒಂದು ಸಂಸ್ಥೆಯ ಮೂಲಕ ಕರ್ನಾಟಕದ ಅವರಂತೆ ರಾಹ ದೇಶಪಾಂಡೆಯವರಂತೆ ವಿಚಾರ ಮಾಡಬಲ್ಲಂಥ ಕನ್ನಡದ ಅಭಿಮಾನವನ್ನು ಇಟ್ಟುಕೊಂಡ ಅನೇಕ ಜನರು ಅದರಲ್ಲಿ ಒಳಗೊಂಡಿದ್ದರು. ಅಂದರೆ ರಾಹ ದೇಶಪಾಂಡೆಯವರು ಮುಂಚೂಣಿಯಲ್ಲಿದ್ದರು ಎಂಬುದೇ ಅಷ್ಟೇ, ಬಿಟ್ಟರೆ ಉಳಿದ್ರ ಜೊತೆಗೆ ಅವರ ಜೊತೆಗೆ ಅನೇಕರು ಅದು ಸಹಕಾರ ಕೊಟ್ಟರು. ಆ ಸಹಕಾರ ಕೊಟ್ಟದ್ರಲ್ಲಿ ಆ ಕರ್ನಾಟಕ ವಿದ್ಯಾವರ ಸಂಘದ ಮೂಲ ಆಶಯ ಏನಾಗಿತ್ತು ಅಂದರೆ ಅವರು ತಮ್ಮ ಭಾಷಣದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕನ್ನಡ ಮಾತನಾಡುವಂಥ ಜನ ಇದ್ದಾರೆ ಆದರೆ ಕನ್ನಡದಲ್ಲಿ ಪುಸ್ತಕಗಳನ್ನು ಬರೆಯುವವರು ಬಹಳ ವಿರಳವಾಗಿದ್ದಾರೆ, ಕನ್ನಡದಲ್ಲಿ ಪುಸ್ತಕಗಳ ಸಂಖ್ಯೆಯೇ ಇಲ್ಲ, ಕನ್ನಡದಲ್ಲಿ ಪುಸ್ತಕಗಳು ಇಲ್ಲ, ಬಹಳ ವಿರಳ ಇವೆ,
ಅದರಿಂದ ಕನ್ನಡದಲ್ಲಿ ಪುಸ್ತಕಗಳನ್ನು ಪ್ರಕಟಿಸುವ ಸಂಖ್ಯೆ ಜಾಸ್ತಿ ಆಗಬೇಕು ಲೇಖಕರ ಸಂಖ್ಯೆ ಜಾಸ್ತಿ ಆಗಬೇಕು ಎಂಬ ಆಶಯ ಮೂಲಕ ಮೊಟ್ಟಮೊದಲು ಕರ್ನಾಟಕದ ಇತಿಹಾಸದ ಒಂದು ರೀತಿಯಿಂದ ಒಂದು ಪೂರ್ವಭಾವಿ ಚರಿತ್ರೆಯನ್ನು ರಾಹ ದೇಶಪಾಂಡೆ ಅವರೇ ಕರ್ನಾಟಕ ಸಾಮ್ರಾಜ್ಯ ಕುರಿತು ಒಂದು ಎರಡು ಗ್ರಂಥಗಳನ್ನು ಕೂಡ ಅವರು ತಂದರು ಅನೇಕ ಪುಸ್ತಕಗಳನ್ನು ಅವರು ಬರೆದರು ಆದರೆ ಆಲೂರರ ಮಹತ್ವ ಎಲ್ಲಿ ಅಳಗಿದೆ ಅಂದರೆ ಆಲೂರವರು ಕೂಡ ಕರ್ನಾಟಕ ವಿದ್ಯಾವರ ಸಂಘದ ವೇದಿಕೆಯಿಂದನೇ ಮೇಲೆದ್ದವರು ಬಹಳಷ್ಟು ಬಹಳ ಪ್ರಖರವಾಗಿ ಕರ್ನಾಟಕ ಏಕೀಕರಣದ ಚಳವಳಿಯಲ್ಲಿ ಮನ್ಸೂಣಿಯಲ್ಲಿ ತೊಡಗಿಸಿಕೊಂಡವರು ಅವರು ಏನು ಮಾಡಿದ್ರು ಅಂತಂದ್ರೆ ಈ ಕರ್ನಾಟಕದ ಇತಿಹಾಸವನ್ನು ಅದರಲ್ಲಿ ಇರತಕ್ಕಂತ ಜನರ ಈ ಕನ್ನಡಿಗರಲ್ಲಿ ಇರತಕ್ಕಂತ ಒಂದು ರೀತಿಯಿಂದ ಗಾಢ ನಿದ್ರೆಯಲ್ಲಿ ಇರತಕ್ಕಂತ ಕನ್ನಡಿಗರ ನಿರಭಿಮಾನವನ್ನು ಹೊಡೆದಬ್ಬಿಸಿ ಅದರಿಂದ ಆ ಒಂದು ಕರ್ನಾಟಕವನ್ನು ಜಾಗೃತ ಮಾಡಬೇಕು ಎಂಬ ಕಲ್ಪನೆ ಇಟ್ಟುಕೊಂಡು ಇತಿಹಾಸವನ್ನು ಒಂದು ರೀತಿಯಿಂದ ಬಹಳ ಒಂದು ರೀತಿಯಿಂದ ಅಧಿಕಾರಯುತವಾಗಿ ಅದನ್ನು ಅದಕ್ಕೆ ಒಂದು ಪ್ರೇರಣೆ ಕೊಡೋದ್ರ ಮೂಲಕ ಕನ್ನಡಿಗರಿಗೆ ಪ್ರೇರಣೆ ಕೊಡೋದ್ರ ಮೂಲಕ ಅದನ್ನು ಹೊಡೆದಬ್ಬಿಸುವಂಥ ಕೆಲಸವನ್ನು ಅವರು ಮಾಡಿದರು ಅದರಲ್ಲಿ ಮೊಟ್ಟ ಮೊದಲನೇ ಬಹಳ ಮಹತ್ವದ ಗ್ರಂಥ ಅಂದರೆ ಅವರು ಈಗಾಗಲೇ ಹೇಳಿದ ಹಾಗೆ ಅನೇಕ ಬಾರಿ ನಾವು ಅದರ ಬಗ್ಗೆ ಅದನ್ನು ಪುನರುಚ್ಚರಿಸುವ ಕಾರಣ ಇಲ್ಲ ಅಂದರೆ 1905ರಲ್ಲಿ ಅವರು ಆನೆಗುಂದಿಯಲ್ಲಿ ಅದನ್ನು ಕಂಡರು ಅದರ ದರ್ಶನ ಆಯಿತು ಮುಂದೆ ಅವರು ಕರ್ನಾಟಕ ಇತಿಹಾಸ ಆ ಸಂದರ್ಭದಲ್ಲಿ ಅವರು ಗತವೈಭವ ಬರಬೇಕಾದ್ರೆ 1917ರಲ್ಲಿ ಗತವೈಭವ ಬರಬೇಕಾದ್ರೆ ನಾಸ್ರಿ ರಾಜ ಪುರೋಹಿತರು ಕೂಡ ಅವರಿಗೆ ನೆರವನ್ನು ನೀಡಿದ್ದಾರೆ ಅದೇ ರೀತಿಯಿಂದ ಪ್ರಯತ್ನವನ್ನು ನಮ್ಮ ಮೊದಲು ರಾಹ ದೇಶಪಾಂಡೆ ಅವರು ಮಾಡಿದರು ಆನಂತರ ನಾಸ್ರಿ ರಾಜ ಪುರೋಹಿತರು ನಮ್ಮ ಕರ್ನಾಟಕ ಕುಲ ಪುರೋಹಿತರಿಗೆ ಒಂದು ರೀತಿಯಿಂದ ನೆರವನ್ನು ನೀಡಿದರು ಮುಂದೆ ಸಂಭಾಜಿ ಯೋಶಿಯವರು ಮಾಡಿದರು ಅನೇಕರು ಮಾಡಿದ್ದಾರೆ ಅವರೊಂದು ತಮ್ಮದೇ ಒಂದು ಇತಿಹಾಸದ ಒಂದು ಕ್ರಮವನ್ನು ಕಟ್ಟಿಕೊಂಬುವಂಥ ಒಂದು ಕೆಲಸವನ್ನು ಮಾಡಿದರು ಆ ಇತಿಹಾಸದ ಕ್ರಮಕ್ಕೆ ಸರಿಯಾಗಿ ಇರತಕ್ಕಂಥ ಶಿಲಾಶಾಸನಗಳು ಅವಾಗಿದ್ದ ಲಭ್ಯವಿದ್ದಂಥ ಶಿಲಾಶಾಸನಗಳು ಏನು ಐತಿಹಾಸಿಕ ದಾಖಲೆಗಳು ಲಭ್ಯವೇ ಅದರ ಮೂಲವನ್ನು ಕರ್ನಾಟಕವನ್ನು ಕಟ್ಟುವಂಥ ಒಂದು ಪ್ರಯತ್ನವನ್ನು ಅವರು ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ ಕುಲಪುರೋಹಿತರಾದ ಆಲೂರು ವೆಂಕಟರಾಯರು ಮಾಡಿದರು ಇದು ಬಹಳ ಮಹತ್ವದ ಅಂಶ ಈ ವಿಷಯವನ್ನು ಕುರಿತು ಇಟ್ಟುಕೊಂಡು ನಮ್ಮ ಶ್ರೀ ಡಾಕ್ಟರ್ ಶ್ರೀನಿವಾಸ ಪಾಡಿಗಾರವರು ಈ ವಿಷಯ ಕುರಿತು ಆಲೂರವರು ತಮ್ಮ ಕೃತಿಗಳಲ್ಲಿ ಈ ಇತಿಹಾಸ ಪ್ರಜ್ಞೆಯ ಮೂಲಕ ಕರ್ನಾಟಕ ಏಕೀಕರಣಕ್ಕಾಗಿ ಯಾವ ರೀತಿ ಅದನ್ನು ಪರಿವರ್ತಿಸಿಕೊಂಡರು ಎಂಬ ಮಾತುಗಳನ್ನು ಅವರು ಬಹಳ ಸೂಚ್ಯವಾಗಿ ಅನೇಕ ವಿಷಯಗಳ ಮೂಲಕ ಪ್ರತಿಪಾದಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು ಇತಿಹಾಸ ಸಂಶೋಧಕರೇ ಆಗಿರೋದ್ರಿಂದ ಇತಿಹಾಸದ ಪ್ರಾಧ್ಯಾಪಕರೇ ಆಗಿರೋದ್ರಿಂದ ಇತಿಹಾಸದ ಬಗ್ಗೆ ಸ್ಪಷ್ಟವಾದ ಅವರಿಗೆ ಕಲ್ಪನೆ ಇರೋದರಿಂದ ಅವರು ಹೇಳುವಂಥ ಮಾತುಗಳಿಗೆ ಹೆಚ್ಚಿನ ಬೆಲೆ ಬರ್ತದೆ ಅದರ ಸಲುವಾಗಿ ನಾವು ಡಾಕ್ಟರ್ ಶ್ರೀನಿವಾಸ ಪಾಡಿಗಾರ್ ಅವರಿಗೆ ಈ ಕುರಿತು ವಿಷಯವನ್ನು ನೀವು ಮಾತಾಡಬೇಕು ಮತ್ತು ಅದರಲ್ಲಿ ಆಲೂರು ವೆಂಕಟರಾಯರ ಪಾತ್ರವನ್ನು ತಾವು ತಿಳಿಸಬೇಕು ಅಂತ ಹೇಳಿದಾಗ ಮತ್ತು ಇನ್ನೊಂದು ಏನಂದರೆ ಬಹಳ ಒಂದು ಸಂತೋಷದ ವಿಷಯ ಅಂತಂದರೆ ನಮ್ಮ ಡಾಕ್ಟರ್ ಶ್ರೀನಿವಾಸ ಪಾಡಿಗಾರ್ ಅವರು ಕರ್ನಾಟಕ ನಮ್ಮ ಕುಲಪುರೋಹಿತ ಆಲೂರು ವೆಂಕಟರಾವ್ ಟ್ರಸ್ಟಿನ ಸದಸ್ಯರು ಕೂಡ ಆಗಿದ್ದಾರೆ ಇವರು ಎಲ್ಲ ಒಂದು ರೀತಿಯಿಂದ ಸಂಭ್ರಮದ ಸಂಗತಿ ಅಂತ ಹೇಳ್ತಾ ಅವ್ರದ್ದು ಒಂದು ಕಿರುಪರಿಚಯವನ್ನು ತಮ್ಮ ಮುಂದೆ ಮಾಡಿಕೊಡಬೇಕು ಎಂಬುವಂಥ ಒಂದು ಸಾಹಸವನ್ನು ಮಾಡ್ತಾ ಇದ್ದೇನೆ ಯಾಕಂದರೆ ಇವರು ಎಷ್ಟು ವಿದ್ವಾಂಸಿದ್ದಾರೆ ಇವರು ಪಾವೆಂ ಅಂತ ನೀವು ಕೇಳಿದ್ದೀರಿ ಕಸ್ತೂರಿಯ ಸಂಪಾದಕರಾಗಿದ್ದರು ಅವರ ಮಗ ಇವರು ಅಂದರೆ ಕನ್ನಡವದ ಕಸ್ತೂರಿಯನ್ನು ಕಟ್ಟಿದವರೊಳಗೆ ಬೆಳೆಸಿದವರೊಳಗೆ ಪಾವೆಂಬರು ಬಹಳ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ ಅವರ ಮಗ ಅಷ್ಟೇ ಒಂದು ರೀತಿಯಿಂದ ಉತ್ತಮ ಪಾಂಡಿತ್ಯವನ್ನು ಹೊಂದಿದ್ದಂಥ ಶ್ರೀನಿವಾಸ ಪಾಡಿಗಾರ್ ಅವರು 1975ರಲ್ಲಿ ಎಂ ಎ ಪಾಸ್ ಮಾಡಿದರು ಅದರಲ್ಲಿ ಇತಿಹಾಸ ಮತ್ತು ಭಾರತೀಯ ಇತಿಹಾಸ ಮತ್ತು ಶಾಸನಶಾಸ್ತ್ರ ಈ ವಿಷಯ ಕುರಿತಲ್ಲಿ ಅದರಲ್ಲಿ ಬಂಗಾರದ ಪದಕವನ್ನು ಪಡೆದರು ಬಂಗಾರದ ಪದಕವನ್ನು ಪಡೆದು ಒಂದಾದರೆ ಅದರ ಜೊತೆಗೆ ಅವರು ಮೊಟ್ಟ ಮೊದಲಿಗರಾಗಿ ಆ ಇತಿಹಾಸದ ವಿಭಾಗದಲ್ಲಿ ಮೊಟ್ಟ ಮೊದಲಿಗರಾಗಿ ಅದು ನಿಂತರು ಒಂದಾದರೆ ಅವರ ಇಡೀ ಒಂದು ಕರಿಯರ್ ಅಥವಾ ಒಂದು ರೀತಿ ಅವರ ಇಡೀ ತಮ್ಮ ಅಕಾಡೆಮಿಕ್ ಕರಿಯರ್ ಎಂಬುದನ್ನು ಬಹಳ ರೀತಿಯಿಂದ ಸಮರ್ಥವಾಗಿ ನಿಭಾಯಿಸಿಕೊಂಡು ಬಂದವರು ಬಹಳ ಜಾಣರಿದ್ದಾರೆ ಆ ವಿಷಯದಲ್ಲಿ ಆನಂತರ ಏನು ಮಾಡಿದರು ಅಂತಂದರೆ ಅವರು ತಮ್ಮ ಅವರ ಪಿ ಎಚ್ ಡಿ ಏನು ಮಾಡಿದ್ದಾರೆ ಅವ್ರ ಪಿ ಎಚ್ ಡಿ ಅಂತಂದರೆ ವಿಷ್ಣು ಕಲ್ಟ್ ಇನ್ ಕರ್ನಾಟಕ ಎಂಬುದನ್ನು ಕುರಿತು ಅವರು ಪಿ ಎಚ್ ಡಿ ಮಾಡಿದ್ದಾರೆ ಅವರ ಪಿ ಎಚ್ ಡಿ ಥೀಸಿಸ್ ಅದಕ್ಕೆ ನಾ ಸುಂದರ್ ಅನ್ನೋ ಒಬ್ಬರು
ಬಹಳ ಇನ್ನೊಬ್ಬ ಪ್ರಮುಖ ಇತಿಹಾಸಕಾರರು ಅವರಿಗೆ ಮಾರ್ಗದರ್ಶನವನ್ನು ಮಾಡಿದರೆ ಅವರ ಮಾರ್ಗದರ್ಶನದಲ್ಲಿ ಅವರು ವಿಷ್ಣು ಕಲ್ಟ್ ಇನ್ ಕರ್ನಾಟಕ ಎಂಬ ಒಂದು ವಿಷಯ ಕುರಿತು ಪಿಎಚ್‌ಡಿ ಅನ್ನು ಮಾಡಿದರೆ ಆನಂತರ ಮೊಟ್ಟ ಮೊದಲು ಅವರು ಅದರ ಜೊತೆಗೆ ಎಂಎ ಮಾಡೋದರ ಜೊತೆಗೆ ಡಿಪ್ಲೊಮಾನ ಕೂಡ ಮಾಡಿದರೆ ಪಿಎಚ್‌ಡಿ ಮಾಡಿದರೆ ಭಾರತೀಯ ಇತಿಹಾಸ ಹಾಗೂ ಶಾಸನ ಶಾಸ್ತ್ರ ಅಲ್ಲಿ ಬಂಗಾರದ ಪದಕದೊಂದಿಗೆ ಅವರಿಗೆ ಪ್ರಪ್ರಥಮರಾಗಿ ಬಂದರು ಅಂತ ನಾನು ಈಗಾಗಲೇ ಹೇಳಿದೆ ಆನಂತರ ಇವರು ತಮ್ಮ ವೃತ್ತಿ ಜೀವನವನ್ನು ಕ್ಯೂರೇಟರ್ ಆಗಿ ಪ್ರಾರಂಭ ಮಾಡಿದರು ಕೆಲವು ಹಲವು ವರ್ಷಗಳ ಕಾಲ ಕ್ಯೂರೇಟರ್ ಆಗಿ ಕೆಲಸ ಮಾಡಿದರು ದೆಹಲಿಯಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಬಾದಾಮಿಯಲ್ಲಿ ಕೂಡ ಅವರು ಕೆಲಸ ಮಾಡಿದ್ದಾರೆ ಆಮೇಲೆ ಅವರು ಬಹಳ ಸಾವಿರ ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ ತಮ್ಮ ಜೀವನವನ್ನು ಪ್ರಾರಂಭಿಸಿದರು ವೃತ್ತಿಯನ್ನು ಪ್ರಾರಂಭಿಸಿದರು ಆನಂತರ ಅನೇಕ ವರ್ಷಗಳ ಕಾಲ ಪ್ರವಾಚಕರಾಗಿ ಪ್ರಾಧ್ಯಾಪಕರಾಗಿ ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರು ನಿವೃತ್ತರಾದರು ಅವರ ಕೈಕೆಳಗಡೆ 13 ಜನ ವಿದ್ಯಾರ್ಥಿಗಳು ಪಿಎಚ್‌ಡಿ ಪದವಿಯನ್ನು ಪಡೆದಿದ್ದಾರೆ ಆಮೇಲೆ ಏನಾಗಿದೆ ಅಂತಂದ್ರೆ ಇವರು ನೂರಾರು ಅನ್ನೋದು ಕಡಿಮೆನೇ ಆಗ್ತಕ್ಕಂತೆ ಹೆಚ್ಚೇ ಅನ್ಬೋದು ನೂರಾರು ಅನೇಕ ಸಂಶೋಧನಾ ಲೇಖಗಳನ್ನು ಇಂಗ್ಲಿಷ್ನಲ್ಲಿ ಮತ್ತು ಕನ್ನಡದಲ್ಲಿ ಬರೆದಿದ್ದಾರೆ 2016ರಲ್ಲಿ ಬನವಾಸಿಯಲ್ಲಿ 3ನೇ ರಾಷ್ಟ್ರೀಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವರು ಆಯ್ಕೆಗೊಂಡಿದ್ದರು ಆಮೇಲೆ ಇವರಿಗೆ ನಾಸ್ತಿ ರಾಜ್ ಪುರೋಹಿತ್ರ ಸಂಶೋಧಕ ಪ್ರಶಸ್ತಿ ದೊರಕಿಸಿದೆ 2016ರಲ್ಲಿ ಹಾಗೆ ಡಾಕ್ಟರ್ ಬಿ ಆರ್ ಗೋಪಾಲ್ ಶಾಸನ ತಜ್ಞ ಪ್ರಶಸ್ತಿ ಕೂಡ ಅವರು ಇವರಿಗೆ ದೊರಕಿದೆ ಇಂತ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತಹ ಡಾಕ್ಟರ್ ಶ್ರೀನಿವಾಸ್ ಪಾಡಿಗಾರ್ ಅವರು ತಮ್ಮ ಮುಂದೆ ಆಲೂರ್ ಅವರ ಕೃತಿಗಳಲ್ಲಿ ಇತಿಹಾಸ ಪ್ರಜ್ಞೆ ಎಂಬ ವಿಷಯ ಕುರಿತು ಅವರು ತಮಗೆ ತಮ್ಮ ಮುಂದೆ ಚರ್ಚಿಸಲಿದ್ದಾರೆ ತಮ್ಮ ಮುಂದೆ ತಮ್ಮ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಿದ್ದಾರೆ ತಾವು ಆಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಏಕೀಕರಣದಲ್ಲಿ ಆಲೂರರ ದೃಷ್ಟಿ ಪುನರಾವಲೋಕನ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ನಾನು ಆಯ್ದುಕೊಂಡಿರುವ ವಿಷಯ ಆಲೂರವರ ಇತಿಹಾಸ ಪ್ರಜ್ಞೆ ತಮಗೆಲ್ಲ ತಿಳಿದ ಹಾಗೆ ಕರ್ನಾಟಕತ್ವ ಕರ್ನಾಟಕ ಏಕೀಕರಣ ಕರ್ನಾಟಕ ರೂಪಣಕ್ಕೆ ವೈಚಾರಿಕ ಮತ್ತು ಕ್ರಿಯಾತ್ಮಕ ನೆಲೆಗಳಲ್ಲಿ ದುಡಿದವರು ಶ್ರೀ ಆಲೂರ ವೆಂಕಟರಾಯರು ಆ ಕೆಲಸಕ್ಕಾಗಿ ಹೆಜ್ಜೆ ಇಡುವುದಕ್ಕೆ ಇದ್ದ ಕೊರತೆಗಳಲ್ಲಿ ಇತಿಹಾಸದ ಅರಿವಿಲ್ಲದಿರುವುದು ಇತಿಹಾಸ ಪ್ರಜ್ಞೆಯ ಸುಪ್ತಿ ಅಂತಾಗಿ ತಮ್ಮ ಕ್ರಿಯಾಶಕ್ತಿಯ ಬಗ್ಗೆ ನಿರ್ವೀರ್ಯ ಭಾವನೆ ಇವು ಪ್ರಾಥಮಿಕವಾಗಿದ್ದವು ಎಂಬುದನ್ನು ಸರಿಯಾಗಿಯೇ ಗುರುತಿಸಿದವರು ಆಲೂರ ಅವರು ಇತಿಹಾಸದ ಬಗ್ಗೆ ಜಾಗೃತಿ ನಮ್ಮ ಗತದ ಸಾಧನೆಗಳ ಬಗ್ಗೆ ಅಭಿಮಾನ ಮತ್ತು ಆ ಮೂಲಕ ಸ್ಫೂರ್ತಿ ಪಡೆದು ಕ್ರಿಯಾಶೀಲರಾಗದೇ ಹೋದರೆ ಕನ್ನಡಿಗರನ್ನು ಒಟ್ಟಾಗಿಸುವ ಕರ್ನಾಟಕದ ಭೌಗೋಳಿಕ ಅಸ್ತಿತ್ವವನ್ನು ಪುನಃ ಸ್ಥಾಪಿಸುವ ಗುರಿ ಮತ್ತು ಪ್ರಯತ್ನಗಳ ಕಾಣಿಕೆ ಕೂಡ ಅಸಾಧ್ಯವೆಂದು ಕಂಡವರಲ್ಲಿ ಅವರೇ ಮೊದಲಿಗರು ಎಂದರೆ ಅತಿಶಯೋಕ್ತಿಯಾಗುವುದಿಲ್ಲ ಇತಿಹಾಸ ಪ್ರಜ್ಞೆ ಎಂಬುದು ಬಹಳ ಸಂಕೀರ್ಣ ಸ್ವರೂಪದ್ದು ಸುಪ್ತವಾಗಿ ಎಲ್ಲ ವ್ಯಕ್ತಿಗಳಲ್ಲಿಯೂ ಎಲ್ಲ ಸಮಾಜಗಳಲ್ಲಿಯೂ ಇದ್ದೇ ಇರುತ್ತದೆ ಗತದ ಸ್ಮೃತಿಯ ಅರಿವು ಎಂದು ಹೇಳಬಹುದಾದರೂ ಕ್ರಿಯಾಶೀಲವಾದಾಗ ಅದು ಬಾಹ್ಯವಾಗಿ ಪ್ರಕಟಗೊಳ್ಳುವ ರೀತಿ ಹಲವು ಗತದ ಅನುಭವ ಮತ್ತು ಅದಕ್ಕೆ ಮನಸ್ಸು ಬುದ್ಧಿಗಳು ಸ್ಪಂದಿಸುವ ರೀತಿ ಇವು ಹುಟ್ಟಿನಿಂದ ಸಾವಿನವರೆಗೆ ವ್ಯಕ್ತಿಯ ಬೆಳವಣಿಗೆಯ ನೆಲೆಗಟ್ಟಾಗಿವೆ ಸಾಮಾಜಿಕ ನೆಲೆಯಲ್ಲಿ ಹೇಳುವುದಾದರೆ ಸಮಾಜದ ವಿಕಾಸ ನಿರ್ವಿಕಾಸ ಸಕ್ರಿಯತೆ ನಿಷ್ಕ್ರಿಯತೆ ಎಲ್ಲವೂ ಗತದ ಅನುಭವದೊಡನೆ ಆ ಸಮಾಜ ಸ್ಪಂದಿಸುವ ರೀತಿಯನ್ನು ಅವಲಂಬಿಸಿರುತ್ತದೆ ಒಟ್ಟಾರೆ ಹೇಳಬೇಕೆಂದರೆ ಅನುಭವದ ತಳಪಾಯದ ಮೇಲೆ ನಮ್ಮ ಸಮಾಜದ ಜೀವನ ಸಾಗುತ್ತದೆ ಇದು ನಾವು ಬೇಕು ಬೇಡವೆಂದರೂ ನಡೆಯುವ ಪ್ರಕ್ರಿಯೆ ಸಮಾಜ ಗತದ ಆಗುಹೋಗುಗಳನ್ನು ಒಳಮುಖಿಯಾಗಿ ಚಿಂತಿಸಿ ಹೊರಮುಖಿಯಾಗಿ ದಾಖಲೀಕರಿಸಿದರೆ ಅದೇ ಒಂದು ರೀತಿಯಲ್ಲಿ ಇತಿಹಾಸವಾಗುತ್ತದೆ ಇದು ಇತಿಹಾಸ ಪ್ರಜ್ಞೆಯ ಅಭಿವ್ಯಕ್ತಿಯಾಗುತ್ತದೆ ಗತದ ಒಳಿತು ಕೆಡಕು ತಪ್ಪು ತೊಡರುಗಳನ್ನು ಗುರುತಿಸಿ ಮತ್ತು ಆ ಮೂಲಕ ಭವಿಷ್ಯ ರೂಪಣ ಮಾಡಿಕೊಳ್ಳುವುದು ಇತಿಹಾಸ ಪ್ರಜ್ಞೆಯ ಪ್ರಯೋಜನ ಪಡೆಯುವುದಾಗುತ್ತದೆ ಕರ್ನಾಟಕದ ಏಕೀಕರಣದ ದಿಕ್ಕಿನಲ್ಲಿ ಕಾರ್ಯೋನ್ಮುಖವಾಗಲು
ಆಲೂರ ಅವರಿಗೆ ಪ್ರೇರೇಪಿಸಿದ ಪರಿಸ್ಥಿತಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಇಲ್ಲಿ ಹೇಳಬೇಕು. ಮೈಸೂರು, ಕೊಡಗು, ಮದ್ರಾಸ್, ಹೈದರಾಬಾದ್, ಮುಂಬೈ ಪ್ರಾಂತಗಳಲ್ಲಿ ಕನ್ನಡ ಆಡುವವರು ಹಂಚಿ ಹೋಗಿದ್ದಾರೆ. ಕನ್ನಡ ಆಡುವವರಿಗೆ ಭೌಗೋಳಿಕ ಅಸ್ತಿತ್ವ ಇದ್ದರೂ ಇಲ್ಲದಂತಾಗಿದೆ. ನಾವೆಲ್ಲ ಒಂದು ಎಂಬ ಭಾವನೆ ಅವರಲ್ಲಿಲ್ಲ. ಅಷ್ಟೇ ಅಲ್ಲ, ಕನ್ನಡ ಆಡುವ ಪ್ರದೇಶಗಳಲ್ಲಿ ತೆಲುಗು, ಮರಾಠಿ, ತಮಿಳು ಭಾಷೆಗಳು ನುಸುಳಿ ಕನ್ನಡದ ಅಸ್ತಿತ್ವವನ್ನು ಗೌಣವಾಗಿಸುತ್ತಿವೆ. ಮುಂಬೈ ಕರ್ನಾಟಕದಲ್ಲಿ ಮರಾಠಿಗರ ಪ್ರಾಧಾನ್ಯ. ಕನ್ನಡಿಗರು ಕಲಿಯಲು ಪುಣೆ ಮುಂಬೈಗಳಿಗೆ ಹೋಗಬೇಕು. ಅಲ್ಲಿ ಕನ್ನಡಿಗರಿಗೆ ಅವಮಾನಾತ್ಮಕ ಸ್ಥಿತಿಗತಿ. ಹೆಚ್ಚು ಇತಿಹಾಸವಿಲ್ಲದ ಮರಾಠಿಗರು ಭಾಷೆ ಇತಿಹಾಸಗಳ ಸಂಬಂಧವನ್ನು ಅರಿತು ಭೌಗೋಳಿಕ ನೆಲೆ ಗಟ್ಟಿ ಮಾಡಿಕೊಳ್ಳುತ್ತಿದ್ದಾರೆ. ಕನ್ನಡಿಗರು ಮಾತ್ರ ಬಾಗಿ ನಡೆಯುತ್ತಾ ಆತ್ಮವಿಶ್ವಾಸವಿಲ್ಲದೆ ಕನ್ನಡಿಗ ಎಂಬ ಅಭಿಮಾನವಿಲ್ಲದೆ ಇದ್ದಾರೆ. ತೆಲುಗರು, ಗುಜರಾತಿಗಳು, ವಂಗರು ಆಗಲೇ ಭಾಷಾ ವಿಷಯದಲ್ಲಿ ದಾಪುಗಾಲು ಇಡುತ್ತಿದ್ದಾರೆ. ಕನ್ನಡಿಗರು ಮಾತ್ರ ತಮ್ಮ ಭಾಷೆ ಇತಿಹಾಸಗಳ ಮಹತ್ವದ ಅರಿವಿಲ್ಲದೆ ಭಾಷಾ ಗುಲಾಮಿ ಪ್ರವೃತ್ತಿಯನ್ನು ರೂಢಿಸಿಕೊಳ್ಳುತ್ತಿದ್ದಾರೆ. ಈ ವಿಚಿತ್ರ ಪರಿಸ್ಥಿತಿಯನ್ನು ವಿಶ್ಲೇಷಿಸುವ ಗೋಜಿಗೆ ಹೋದವರಿಲ್ಲ. ಕನ್ನಡದಲ್ಲಿ ಕರ್ನಾಟಕದ ಇತಿಹಾಸ ಎಂಬುದಿಲ್ಲ. ಫ್ಲೀಟರು 19ನೇ ಶತಮಾನದ ಕೊನೆಯ ದಶಕದಲ್ಲಿ ಡೈನಾಸ್ಟೀಸ್ ಆಫ್ ಕ್ಯಾನರೀಸ್ ಡಿಸ್ಟ್ರಿಕ್ಟ್ ಎಂಬ ವಸ್ತುನಿಷ್ಠ ರಾಜಕೀಯ ಇತಿಹಾಸವನ್ನು ರಚಿಸಿ ಆಗಿದೆ, ಕನ್ನಡದಲ್ಲಲ್ಲ. ಇಂಥ ವಿಶಿಷ್ಟ ಸನ್ನಿವೇಶದಲ್ಲಿ ಆಲೂರು ವೆಂಕಟರಾಯರ ರಂಗಪ್ರವೇಶವಾಗುತ್ತದೆ. ಇತಿಹಾಸವು ವಸ್ತುನಿಷ್ಠವಾಗಿರಬೇಕು ಎಂಬುದು ಸದ್ಯದ ಸಾಮಾನ್ಯ ಅಭಿಪ್ರಾಯ. ಇದ್ದದ್ದನ್ನು ಇದ್ದಂತೆ ಹೇಳುವ, ವೈಯಕ್ತಿಕ ವೈಚಾರಿಕತೆಯಿಂದ ಕಲುಷಿತಗೊಳ್ಳದ ಗತದ ನಿರ್ಲಿಪ್ತ ನಿರೂಪಣೆ ಅದು ಆಗಿರಬೇಕು. ಇತಿಹಾಸವನ್ನು ವೈಭವೀಕರಿಸಬಾರದು ಎಂಬುದೂ ಅದರಲ್ಲಿ ಸೇರಿಕೊಳ್ಳುತ್ತದೆ. ಆದರೆ ನಮಗೆಲ್ಲ ಅನುಭವಕ್ಕೆ ಬಂದಿರುವಂತೆ ಅಂಥ ನಿರ್ಲಿಪ್ತ ಇತಿಹಾಸದ ರಚನೆ ಸಾಧ್ಯವೂ ಇಲ್ಲ ಮತ್ತು ಬಹಳ ಪ್ರಯೋಜನಕ್ಕೂ ಬಾರದು. ಆಲೂರು ಅವರ ನನ್ನ ಜೀವನ ಸ್ಮೃತಿಗಳು ಕೃತಿಯಲ್ಲಿ ಇದನ್ನು ಮಾರ್ಮಿಕವಾಗಿ ಅವರು ಹೇಳುತ್ತಾರೆ. ಇತಿಹಾಸವೆಂದರೆ ಇದ್ದ ಸಂಗತಿಗಳನ್ನು ಇದ್ದಕ್ಕಿದ್ದಂತೆಯೇ ಹೇಳುವುದಲ್ಲದೆ ಅಂಥ ಇತಿಹಾಸವು ನಮಗೆ ಸಿಕ್ಕಿದೆ ಎಂದು ಯಾವ ದೇಶವಾದರೂ ಎದೆ ತಟ್ಟಿ ಹೇಳಬಹುದು. ಇತಿಹಾಸ ದೇವಿಯೇ, ನಾನು ನಿಜವಾದುದನ್ನೇ ಹೇಳುತ್ತೇನೆಂಬ ನಿನ್ನ ಪ್ರತಿಜ್ಞೆ ಟೊಳ್ಳು ಸುಳ್ಳು, ನಿನ್ನದು ಜೊಳ್ಳು ಆಡಂಬರ. ಪ್ರತ್ಯಕ್ಷ ನಮ್ಮ ಕಣ್ಣೆದುರಿಗೆ ಸತ್ಯ ಸಂಗತಿಗಳು ಕೊಲೆಯಾಗುವುದನ್ನು ನಾವು ಈಗ ನೋಡುವುದಿಲ್ಲವೇ? ಇತಿಹಾಸವೆಂಬುದು ಸತ್ಯ ಸಂಗತಿಗಳ ಸಮಾಧಿಯ ಮೇಲೆ ಕಟ್ಟಿದ ಗೋರಿ. ನಾನು ಇತಿಹಾಸಕಾರನಲ್ಲ ಎಂದು ಪದೇ ಪದೇ ತಮ್ಮ ಕೃತಿಗಳಲ್ಲಿ ಹೇಳಿಕೊಳ್ಳುವ ಆಲೂರು ಅವರಿಗೆ ಇತಿಹಾಸದ ನಿಜ ಸ್ವರೂಪದ ಬಗೆಗಿನ ಸ್ಪಷ್ಟ ಕಲ್ಪನೆ ಇದ್ದೇ ಇದೆ. ಅವರ ಈ ಕೆಳಗಿನ ಮಾತುಗಳಲ್ಲಿ ಅದನ್ನು ಕಾಣಬಹುದು. ಇತಿಹಾಸವು ಬಿಚ್ಚಿಡುವುದಕ್ಕಿಂತ ಬಚ್ಚಿಡುವ ಸಂಗತಿಗಳೇ ಜಾಸ್ತಿ. ಹಾಗಾದರೆ ಅದನ್ನೋದುವುದು ವ್ಯರ್ಥ ಎನ್ನಬೇಕೇ? ಇಲ್ಲ, ಇತಿಹಾಸವು ವ್ಯರ್ಥವಲ್ಲ. ಅದನ್ನು ಅಭ್ಯಾಸ ಮಾಡುವುದು ಒಂದು ಕಲೆ, ಒಂದು ಶಾಸ್ತ್ರ, ಒಂದು ಗಹನ ತತ್ವಜ್ಞಾನ. ಇತಿಹಾಸದ ಮೋರೆಯ ಮೇಲಿನ ಮುಸುಕು ಹಾರಿ ಹೊಡೆದು ಒಳಗೆ ದಿಟ್ಟಿಸಿ ನೋಡಬೇಕಾಗುತ್ತದೆ. ಅದನ್ನು ಕಣ್ಣೊಳಗೆ ಅಂಜನ ಹಾಕಿ ಕಾಣಬೇಕಾಗುತ್ತದೆ. ಅದರೊಳಗಿನ ಪದಾರ್ಥಗಳನ್ನು ಕ್ಷಕಿರಣಗಳಿಂದ ಸಂಶೋಧಿಸಬೇಕಾಗುತ್ತದೆ. ಅದನ್ನು ಪಾತಾಳ ಗರಡಿ ಹಾಕಿ ತಿರುವಿ ಎತ್ತಬೇಕಾಗುತ್ತದೆ ಅದರಲ್ಲಿರುವ ರತ್ನಗಳನ್ನು. ಈ ಕೊನೆಯ ಮಾತು ಇತಿಹಾಸ ಕೇವಲ ಅಧ್ಯಯನ ವಿಷಯವಾಗದೆ ಉಪಯುಕ್ತತೆಯುಳ್ಳ ಪ್ರಯೋಜನ ಪಡೆಯಬೇಕಾದ ವಿಷಯ ಎಂಬ ಅವರ ಧೋರಣೆಯ ಪ್ರತೀಕವಾಗಿದೆ. ರತ್ನಗಳನ್ನು ಎತ್ತಿದಾಗ ಅವುಗಳ ಮೌಲ್ಯ, ಅವುಗಳ ಮೇಲಿನ ಮೋಹ, ಅಭಿಮಾನ, ವೈಭವ ಇವೆಲ್ಲ ಪರಿಕಲ್ಪನೆಗಳು ತಾನೇ ತಾನಾಗಿ ಮೂಡುತ್ತವೆ. ಹೀಗಾಗಿ ಇತಿಹಾಸ ಪ್ರಜ್ಞೆಯಿಂದಾಗಿ ಆವಿರ್ಭವಿಸುವ ಇತಿಹಾಸದ ಪ್ರಯೋಜನವನ್ನು ಕನ್ನಡದ, ಕನ್ನಡಿಗರ, ಕರ್ನಾಟಕದ ಒಳಿತಿಗಾಗಿ ಉಪಯೋಗಿಸುವುದು ಅವರ ಮೂಲಭೂತ ಧ್ಯೇಯವಾಗುತ್ತದೆ. ಆದರೆ ಅವರು ತಮ್ಮ ಧ್ಯೇಯವನ್ನು ರೂಪಿಸಿ ಕಾರ್ಯಗತ ಮಾಡಲು ತೊಡಗುವುದಕ್ಕಿಂತ ಮುಂಚೆ ಅದರ ಹಿಂದೆ ಗತ ಮತ್ತು ಶ್ರಮದ ನೆಲೆಯಿದೆ ಎಂಬುದನ್ನು ಗಮನಿಸಬೇಕು. ಆಲೂರು ಅವರು ಸಮಕಾಲೀನ ಆಗುಹೋಗುಗಳನ್ನು ಮತ್ತು ವಿದ್ಯಮಾನಗಳನ್ನು ಸೂಕ್ಷ್ಮವಾಗಿ
ಅವಲೋಕಿಸುವವರು. ಇದನ್ನು ಸಮಕಾಲೀನ ಇತಿಹಾಸ, ಕಾಂಟೆಂಪರರಿ ಹಿಸ್ಟರಿ ಮತ್ತು ಅದರ ಮೇಲಿನ ಪ್ರತಿಫಲನ ಎಂದೇ ಹೇಳಬೇಕು. ಅದನ್ನು ಅರಗಿಸಿಕೊಂಡು ಭವಿಷ್ಯದ ಪ್ರಯೋಜನಕ್ಕಾಗಿ ಬಳಸುವ ಚಾಕಚಕ್ಯತೆ ಅವರಲ್ಲಿತ್ತು. ಸುಪ್ತ ಇತಿಹಾಸ ಪ್ರಜ್ಞೆ ಜಾಗೃತಾವಸ್ಥೆಗೆ ಬಂದು ಕ್ರಿಯಾಶೀಲವಾದ ಬಗ್ಗೆ ಅವರು ಹೇಳುವ ಮಾತು ಇದು. 1905-06 ಈ ಮಾರ್ಪಾಡು ಉಂಟಾದ ಐತಿಹಾಸಿಕ ವರ್ಷ. ಅದಕ್ಕೆ ಹಿನ್ನೆಲೆಯಾಗಿ ಒಡೆದು ಕಾಣುವವು ಎರಡು ವಿಷಯಗಳು. ಒಂದು ವಂಗಭಂಗ ಚಳವಳಿ ಮತ್ತು ಎರಡನೆಯದು ಆನೆಗೊಂದಿಯ ದರ್ಶನ. 1905 ಬಂಗಾಲದ ವಿಭಜನೆ ಮತ್ತು ಅದರ ಪರಿಣಾಮವಾಗಿ ನೆಲೆಕಂಡ ವಂಗಭಂಗ ಚಳವಳಿ ಆಲೂರ್ ಅವರ ಮನಸ್ಸಿನ ಮೇಲೆ ಅಚ್ಚೊತ್ತಿತು. ಅದೊಂದನ್ನು ವಿಶಿಷ್ಟ ವಿದ್ಯಮಾನವಾಗಿ ಅವರು ಕಂಡರು. ಬಂಗಾಲವು ಎರಡೇ ಭಾಗಗಳಾಗಿ ಮಾಡಲ್ಪಟ್ಟರೆ ಬಂಗಾಲಿಗಳು ವಿಲಕ್ಷಣವಾದ ಚಳವಳಿಯನ್ನು ಮಾಡುತ್ತಿರಲು ಕರ್ನಾಟಕವು ಛಿನ್ನ ವಿಚಿನ್ನ ವಿಚ್ಛಿನ್ನವಾಗಿ ಹೋಗಿದ್ದರೂ ನಾವು ಎಚ್ಚೆತ್ತೇ ಇಲ್ಲವೆಲ್ಲ ಎಂಬ ವಿಚಾರವು ನನಗೆ ನಿದ್ದೆ ಮಾಡಿಕೊಡಲಿಲ್ಲ. ಕರ್ನಾಟಕವು ಒಡೆದು ತುಂಡು ತುಂಡಾಗಿರುವುದೇ ಅದರ ದುರ್ದಶೆಗೆ ಮುಖ್ಯ ಕಾರಣವೆಂಬ ಕಲ್ಪನೆ ಆಗ ನನ್ನ ಮನಸ್ಸಿನಲ್ಲಿ ಜಗ್ಗನೆ ಮಿಂಚಿನಂತೆ ಹೊಳೆಯಿತು ಎಂದು ಅವರು ಹೇಳುತ್ತಾರೆ. ಭಾಷೆಗೆ ಒಂದುಗೂಡಿಸುವ ಶಕ್ತಿ ಇರುವುದಾದರೂ ಅದಕ್ಕೆ ಭೌಗೋಳಿಕ ಅಸ್ತಿತ್ವವಿರುವುದೂ ಅವಶ್ಯ ಎಂಬುದು ಇದರಿಂದ ಸ್ಪಷ್ಟವಾಯಿತು. ಅದು ಕರ್ನಾಟಕದ ಅಸ್ತಿತ್ವದ ಹುಡುಕಾಟಕ್ಕೆ ಅವರನ್ನು ಹಚ್ಚಿತು. ಅರ್ಥಾತ್ ಕನ್ನಡಗತದಲ್ಲಿ ಇಣುಕಿ ನೋಡುವ ಅವಶ್ಯಕತೆಯನ್ನು ಮನಗಾಣಿಸಿತು. ಅದೇ ವರ್ಷ ಅವರ ಜೀವನದಲ್ಲಿ ನಡೆದ ಒಂದು ಘಟನೆ ಪೂರಕ ಕ್ರಿಯಾಶೀಲತೆಯನ್ನು ಒದಗಿಸಿತು. ಅದೇ ಆನೆಗೊಂದಿಯ ದರ್ಶನ. ಕರ್ನಾಟಕ ಇತಿಹಾಸದ ಅರಿವು ಅಲ್ಲಿಯವರೆಗೂ ಅಸ್ಪಷ್ಟವೇ ಆಗಿತ್ತು. ವಿಜಯನಗರದ ಹೆಸರನ್ನು ಅವರು ಕೇಳಿದ್ದರಾದರೂ ಅದು ಎಲ್ಲಿತ್ತೆಂಬ ಪರಿಕಲ್ಪನೆ ಅವರಿಗೆ ಇರಲಿಲ್ಲ. ಪೂರ್ವ ಕರಾವಳಿಯಲ್ಲಿದ್ದ ವಿಜಯನಗರಂ ಆಗಿದ್ದಿರಬೇಕು ಎಂದು ಅಂದುಕೊಂಡಿದ್ದರು. 1905 ಮೇ ತಿಂಗಳಿನ 4ನೇ ತಾರೀಕೆಂದರೆ ನನ್ನ ಮನದಲ್ಲಿ ಕರ್ನಾಟಕತ್ವದ ಭಾವನೆಯು ಒಡಮೂಡಲಿಕ್ಕೆ ಪ್ರಾರಂಭವಾದ ದಿವಸ. ಹಾಗೆಯೇ ಅದು ನನ್ನ ಜೀವನದಲ್ಲಿಯ ತಿರುಗಣಿಯ ಸ್ಟೇಷನ್, ರಿವರ್ಸಿಂಗ್ ಸ್ಟೇಷನ್ ಎಂದೂ ಹೇಳಬಹುದು ಎಂಬುದಾಗಿ ಅವರು ಹೇಳುತ್ತಾರೆ. ಗುರುಗಳಾದ ಸಮೀರಾಚಾರ್ಯ ಭಾಂಗ್ರಿ ಅವರು ಆಲೂರ್ ಅವರನ್ನು ಆನೆಗೊಂದಿಗೆ ಕರೆದುಕೊಂಡು ಹೋದರು. ಆಗ ನನಗೆ ಹಂಪೆಯ ಹತ್ತಿರವೇ ಆನೆಗೊಂದಿ ಇದೆ ಎಂಬುದೂ ಗೊತ್ತಿರಲಿಲ್ಲ. ಹಂಪೆಯ ಮತ್ತು ಆನೆಗೊಂದಿಗಳಲ್ಲಿಯೇ ವಿಜಯನಗರ ಅರಸರಿದ್ದರೆಂಬುದೂ ಗೊತ್ತಿರಲಿಲ್ಲ. ಕರ್ನಾಟಕಕ್ಕೂ ಆ ಹಂಪೆ ಆನೆಗೊಂದಿಗಳಿಗೂ ಏನಾದರೂ ಐತಿಹಾಸಿಕ ಸಂಬಂಧ ಇತ್ತೆಂಬುದರ ಅರಿವು ನನಗಿರಲಿಲ್ಲ. ವಿಜಯನಗರ ಇತಿಹಾಸವು ಆಗ ನಮಗೆ ಆಧುನಿಕ ಇತಿಹಾಸವಾಗಿರದೆ ರಾಮಾಯಣ ಮಹಾಭಾರತದ ಕಥೆಗಳಂತೆ ಪೌರಾಣಿಕ ಇತಿಹಾಸ ಮಾತ್ರವೇ ಆಗಿತ್ತು. ನಮ್ಮ ವಿಜಯನಗರವು ಅಲ್ಲಿ ಪ್ರತ್ಯಕ್ಷವಾಗಿಯೂ ವಿಸ್ತಾರವಾಗಿಯೂ ಭವ್ಯವಾಗಿಯೂ ನನ್ನ ಮುಂದೆ ಬಿದ್ದಿದೆ. ಆ ದಿವಸದ ದರ್ಶನವು ನನ್ನ ಮನದಲ್ಲಿ ವಿದ್ಯುತ್ತಿನ ಸಂಚಾರವನ್ನು ಮಾಡಿಸಿತು ಎಂದು ಮುಂದುವರೆದು ಅವರು ಹೇಳುತ್ತಾರೆ. ಇತಿಹಾಸಕ್ಕೂ ನಮ್ಮ ಗತದ ಸ್ಪೃಶ್ಯ ಪರಂಪರೆಗೂ ನೇರ ಸಂಬಂಧವಿದೆ ಎಂಬ ವಿಚಾರವು ಅರಿವಿಲ್ಲದೆ ನಮ್ಮ ವಿದ್ಯಾರ್ಥಿಗಳು ಇತಿಹಾಸಕ್ಕೂ ನಮ್ಮ ಗತದ ಸ್ಪೃಶ್ಯ ಪರಂಪರೆಗೂ ನೇರ ಸಂಬಂಧವಿದೆ ಎಂಬ ವಿಚಾರದ ಅರಿವು ಇಲ್ಲದೆ ನಮ್ಮ ವಿದ್ಯಾರ್ಥಿಗಳು ಇತಿಹಾಸವನ್ನು ಇಂದಿಗೂ ಕಾದಂಬರಿಯ ಕಥೆಯಂತೆ ಕಾಣುತ್ತಾರೆ ಎಂಬುದು ಇತಿಹಾಸದ ಅಧ್ಯಾಪಕರಾಗಿ ನಾನು ಕಂಡಿರುವ ಸಂಗತಿ. ಅದಿರಲಿ, ಆಲೂರ್ ಅವರಿಗೆ ಆನೆಗೊಂದಿಯ ದರ್ಶನದಿಂದ ಇತಿಹಾಸದ ಪ್ರಸ್ತುತತೆಯ ಅರಿವಾಯಿತು ಎಂಬುದು ಸ್ಪಷ್ಟ. ರಾಷ್ಟ್ರೀಯತೆ, ಕನ್ನಡ, ಪ್ರಾದೇಶಿಕತೆ, ಕರ್ನಾಟಕತ್ವ ಮುಂತಾದ ವಿಷಯಗಳ ಬಗ್ಗೆ ಸಕ್ರಿಯವಾಗಿ ತೊಡಗಿಕೊಂಡಿದ್ದರ ಜೊತೆಗೆ ಆಲೂರ್ ಅವರು ಕರ್ನಾಟಕದ ಇತಿಹಾಸವನ್ನು ಗಂಭೀರವಾಗಿಯೇ ಅಧ್ಯಯನ ಮಾಡತೊಡಗಿದರು. ಅವರ 12 ವರ್ಷಗಳ ಇತಿಹಾಸಾಧ್ಯಯನದ ಫಲವಾಗಿ ಬೆಳಕು ಕಂಡಿದ್ದು ಅವರ ಕರ್ನಾಟಕದ ಗತ ವೈಭವ ಎಂಬ ಪುಸ್ತಕ. ಸನಾತನ ವೈಚಾರಿಕತೆಯಲ್ಲಿ ಮಹಾಭಾರತ, ರಾಮಾಯಣಗಳು ಇತಿಹಾಸ ಕೃತಿಗಳೆಂದೇ ಪ್ರಸಿದ್ಧವಾಗಿವೆ. ಧರ್ಮಾರ್ಥ ಕಾಮ ಮೋಕ್ಷಾಣಂ ಉಪದೇಶ ಸಮನ್ವಿತಂ ಪುರಾವೃತ್ತಂ ಕಥಾಯುಕ್ತಂ ಇತಿಹಾಸಂ ಪ್ರಚಕ್ಷತೆ
ಎಂಬುದು ಇತಿಹಾಸದ ಕುರಿತಾದ ನಮ್ಮ ಪಾರಂಪರಿಕ ವಿಚಾರ. ಗತದ ಕಥೆಯು ನಮ್ಮ ಜೀವನ ಕ್ರಮಕ್ಕೆ ಉದ್ಬೋಧಕವಾಗಿರಬೇಕೆಂಬುದು ಅದರ ಅರ್ಥ. ಹಾಗಿಲ್ಲದಿದ್ದರೆ ಇತಿಹಾಸ ರೋಚಕವಾಗಿರುವುದು ಹೋಗಲಿ, ನಿರುಪಯುಕ್ತ ಲೇಪವನ್ನು ಹೊಂದಿ ನಿಷ್ಕ್ರಿಯತೆಗೆ ಹಾದಿ ಮಾಡುತ್ತದೆ. ವೈಭವ ಶಿಖರಕ್ಕೇರಿರುವ ಯಾವ ಜನಾಂಗಕ್ಕೂ ಒಮ್ಮಿಲ್ಲೊಮ್ಮೆ ದುರವಸ್ಥೆ ಬಂದೇ ತೀರಬೇಕಾಗಿ ಸೃಷ್ಟಿಯ ನಿಯಮವಿರುವುದೆಂದು ಪ್ರಾಚೀನ ಇತಿಹಾಸವು ನಮ್ಮನ್ನು ಸಂತೈಸಲಿಕ್ಕೆ ಕಾಯ್ದುಕೊಂಡು ನಿಂತಿದೆ. ನಾವು ಜಾಣರಾದರೆ ಆ ಪ್ರಾಚೀನ ಇತಿಹಾಸದ ಅನುಭವದ ಮಾತನ್ನು ಕೇಳಿ ನಮ್ಮ ಅಳ್ಳೆದೆಯನ್ನು ಕಲ್ಲೆದೆಯಾಗಿ ಮಾಡಲು ಪ್ರಯತ್ನಿಸಬೇಕು. ಇದು ಆಲೂರವರ ಮಾತು. ಕರ್ನಾಟಕರಿಗೆ ಈ ಕಿವಿಮಾತನ್ನು ಹೇಳುವುದಷ್ಟೇ ಅಲ್ಲದೆ ಗತ ವೈಭವವನ್ನು ಮುಂದಿಟ್ಟು ಮಾತಿನ ಚಾಟಿಯಿಂದ ಪದೇ ಪದೇ ಅವರನ್ನು ಎಚ್ಚರಿಸುವ ಕೆಲಸವನ್ನು ಕರ್ನಾಟಕದ ಗತವೈಭವದಲ್ಲಿ ಆಲೂರವರು ಮಾಡಿದ್ದಾರೆ. ಭಗವದ್ಗೀತೆ ಆಲೂರ ಅವರ ಜೀವನದ ರೂಪಣದಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಅದರ ಬೋಧನೆಯ ಪ್ರತಿಫಲನ ಅವರ ಜೀವನ ಕತಿಗಳು ಎರಡರಲ್ಲಿಯೂ ಕಾಣುತ್ತದೆ. ಹೀಗಾಗಿ ಕರ್ನಾಟಕ ಗತವೈಭವ ಪುಸ್ತಕದ ಅನೇಕ ಆರಂಭಿಕ ಪ್ರಕರಣಗಳು ಗೀತಾಶ್ಲೋಕದಿಂದಲೇ ಆರಂಭಗೊಳ್ಳುತ್ತವೆ. ಕನ್ನಡ ಕರ್ನಾಟಿಗರ ಸ್ಥಿತಿಗೂ ಗೀತೆಯ ಅರ್ಜುನನ ಸ್ಥಿತಿಗೂ ಅವರು ತಳಕು ಹಾಕುತ್ತಾರೆ ಮತ್ತು ಗೀತಾಚಾರ್ಯನಂತೆ ಕರ್ನಾಟಿಗರಿಗೆ ಉಪದೇಶ ನೀಡುತ್ತಾರೆ. ಗೀತೆಯ ಎರಡನೇ ಅಧ್ಯಾಯದ ಏಳನೆಯ ಪದ್ಯದಿಂದ ಮೊದಲನೇ ಪ್ರಕರಣ ಆರಂಭವಾಗುತ್ತದೆ. ಅದರೊಂದಿಗೆ ನಾಗರಸನ ಪದ್ಯರೂಪದ ಸರಳ ಭಾವಾನುವಾದವನ್ನು ಕೊಡುತ್ತಾರೆ. ಕಕ್ಕುಲತೆಯಂ ಕೆಟ್ಟ ಚಿತ್ತದಿ ಸೊಕ್ಕಿ ಧರ್ಮದ ನೆಲೆಯ ಕಾಣದೆ ಚಿಕ್ಕವನು ನಾ ನಿಮ್ಮ ಕೇಳುವೆ ಲೇಸದಾವುದನು. ಯಶ್ರೇಯ ಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಎಂದು ಅರ್ಜುನನಂತೆ ಕನ್ನಡಿಗರು ಆಲೂರ್ ಅವರ ಎದುರಿಗೆ ಗೋಳಿಡುತ್ತಿದ್ದಾರೆ. ಅದಕ್ಕೆ ಆಲೂರ್ ಅವರ ವಿವರಣೆ ಎಂದರೆ ಇತಿಹಾಸ ಯೋಗ. ಇತಿಹಾಸ ಯೋಗದ ಮಹತ್ವವನ್ನು ಅವರು ಉದಾಹರಣೆಗಳೊಂದಿಗೆ ವಿವರಿಸುತ್ತಾರೆ. ಹೇಗೆ ಚಂದ್ರಗುಪ್ತ, ಅಶೋಕ, ಶಿವಾಜಿ ಮುಂತಾದ ಅರಸರ ಮಹಾಕಾರ್ಯಗಳ ರಾಜನೀತಿಗಳ ಚಾತುರ್ಯಗಳು ಭಾರತೀಯರನ್ನು ಪುಲಕಿತಗೊಳಿಸುತ್ತವೆ ಎಂಬುದರ ಬಗ್ಗೆ ಎಚ್ಚರಿಸುತ್ತಾರೆ. ಗತ ವೈಭವದ ಸ್ಮರಣೆಯು ನಮ್ಮನ್ನು ಈಗ ನಿರಾಶಾಯುಕ್ತವಾದ ಸ್ಥಿತಿಯಿಂದ ಒಮ್ಮೆಲೇ ಎತ್ತಿಕೊಂಡು ಕೆಲ ಹೊತ್ತಿನವರೆಗಾದರೂ ಉತ್ಸಾಹಯುಕ್ತ ವಾತಾವರಣದೊಳಗೆ ತೂಗಾಡಿಸುತ್ತಿರುವುದು ಎಂಬುದಕ್ಕೆ ಏನೂ ಸಂದೇಹವಿಲ್ಲ ಎಂದು ಅವರು ಬರೆಯುತ್ತಾರೆ. ನಮ್ಮ ದೇಶದ ಇತಿಹಾಸವನ್ನು ನಮ್ಮ ಜನರೇ ಅಭಿಮಾನಪೂರ್ವಕವಾಗಿ ಬರೆಯುವುದು ರಾಷ್ಟ್ರದ ಪ್ರಗತಿಗೆ ಅತ್ಯಂತ ಅವಶ್ಯಕ ಎಂಬುದು ಅವರ ಖಚಿತ ಅಭಿಪ್ರಾಯ. ಅಲ್ಲದೆ ಸಮಗ್ರ ದೇಶದ ಸರಿಯಾದ ಇತಿಹಾಸ ರಚನೆಯಾಗಬೇಕೆಂದರೆ ರಾಷ್ಟ್ರವನ್ನು ಭಾಷಾ ತತ್ವದ ಮೇಲೆ ವಿಭಾಗಿಸಿ ಸರಿಯಾದ ಪ್ರಾದೇಶಿಕ ಇತಿಹಾಸಗಳನ್ನು ರಚಿಸುವುದು ಅತ್ಯವಶ್ಯ ಎಂದು ಗುರುತಿಸುತ್ತಾರೆ. ಕರ್ನಾಟಕದ ದೃಷ್ಟಿಯಿಂದ ನೋಡಿದಾಗ ಇದರ ಅವಶ್ಯಕತೆ ಇನ್ನೂ ಹೆಚ್ಚು ಎಂಬುದನ್ನು ಮನದಟ್ಟು ಮಾಡುತ್ತಾರೆ. ಕನ್ನಡಿಗರ ನಾಲಿಗೆಗೆ ತಮ್ಮ ಪೂರ್ವಜರಲ್ಲಿ ಒಂದಾದರೂ ಹೆಸರು ಅಭಿಮಾನಪೂರ್ವಕವಾಗಿ ಬರದೇ ಇರುವುದು ಲಜ್ಜಾಸ್ಪದ ಎಂದು ಚಾಟಿ ಇಕ್ಕುತ್ತಾರೆ. ಇದಕ್ಕೆ ನಮ್ಮ ಇತಿಹಾಸದ ಅರಿವಿಲ್ಲದಿರುವುದೇ ಕಾರಣವೆಂದು ಕಿವಿಯಲ್ಲಿ ಹಾಕುತ್ತಾರೆ. ಎರಡನೆಯ ಪ್ರಕರಣದ ಆರಂಭದಲ್ಲಿರುವ ಗೀತೆಯ ಎರಡನೆಯ ಅಧ್ಯಾಯದ ಮೂರನೇ ಶ್ಲೋಕ ಭಗವಂತನು ಅರ್ಜುನನನ್ನು ಬಡಿದೆಬ್ಬಿಸುವ ಪ್ರಯತ್ನದ ಮಾತು. ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ನಯತತ್ವ ತ್ವಂ ಉಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋ ತಿಷ್ಠ ಪರಂತಪ. ಮರುಳೇ, ಬಡಮನದಿಂದ ಹೆದರದೆ ಮರಳುತನವನ್ನು ಬಿಟ್ಟು ಕದನಕ್ಕೇಳು ಎಂಬುದು ಅದರ ಅರ್ಥ. ಭರತ ಖಂಡಾಂತರ್ಗತ ಕನ್ನಡಿಗರೇ ಎಂದು ಆಲೂರ್ ಅವರ ಇತಿಹಾಸ ಯೋಗ ಬೋಧನೆ ಮುಂದುವರಿಯುತ್ತದೆ. ಕರ್ನಾಟಕತ್ವ ಎಂಬುದು ಇಂದ್ರಿಯಗಳಿಂದ ಗೋಚರವಾಗುವುದಿಲ್ಲ, ಜ್ಞಾನದೃಷ್ಟಿಯಿಂದ ಅದನ್ನು ಕಂಡುಹಿಡಿಯಬೇಕಾಗುತ್ತದೆ. ನಮ್ಮ ಸುತ್ತ ಇತಿಹಾಸದ ರಾಶಿಯೇ ಇದ್ದರೂ ಇತಿಹಾಸವೇ ಇಲ್ಲವೆಂದು ಅರಚಿಕೊಳ್ಳುತ್ತಿದ್ದೇವೆ ಎಂದು ಕನ್ನಡಿಗರ ಬೆನ್ನು ತಟ್ಟಿ ಎಬ್ಬಿಸುತ್ತಾರೆ. ಗತವೈಭವದ ಸಂರಚನೆ ಅದ್ಭುತವಾಗಿದೆ. ಇದರಲ್ಲಿನ 16 ಅಧ್ಯಾಯಗಳ ಕರ್ನಾಟಕದ ಇತಿಹಾಸ ಆರಂಭದಿಂದ ವಿಜಯನಗರದ ಅಂತ್ಯದವರೆಗಿನ ಸಂಗತಿಗಳನ್ನು ಒಳಗೊಂಡಿವೆ. ಅಲ್ಲದೆ ವೈಭವ ವರ್ಣನೆ, ಕರ್ನಾಟಕದ ಕಟ್ಟಡಗಳು, ಧಾರ್ಮಿಕ ಉನ್ನತಿ, ವಾಂಗ್ಮಯ ವೈಭವ ಇವುಗಳ ಬಗ್ಗೆಯೂ ಅಧ್ಯಾಯಗಳಿವೆ.
ಅದಕ್ಕೂ ಮೀರಿ ಆಸಕ್ತರು ಇನ್ನೂ ಓದಲಿ ಎಂಬ ಉದ್ದೇಶದಿಂದ ಎರಡು ಪೂರಕ ಪ್ರಕರಣಗಳನ್ನು ಸೇರಿಸಿದ್ದಾರೆ. ಇವುಗಳಲ್ಲಿ ಒಂದರಲ್ಲಿ ಆವರೆಗಿನ ಇತಿಹಾಸ ಸಂಶೋಧನೆಯ ಕುರಿತು ಆಗಿರುವ ಕೆಲಸವನ್ನು ವಿಮರ್ಶಾತ್ಮಕವಾಗಿ ಆಲೂರು ಅವರು ಸವಿಸ್ತಾರವಾಗಿ ಬರೆದಿದ್ದಾರೆ. ಎರಡನೆಯದು ಲಿಪಿಗಳ ಮುದ್ರಣ ಪದ್ಧತಿಯ ಕುರಿತಾಗಿದೆ. ಇದು ಆನ್ವಯಿಕ ಮಹತ್ವವುಳ್ಳ ಪ್ರಕರಣ. ಶಿಲಾಲಿಪಿಗಳು, ತಾಮ್ರಪಟಗಳು ನಮ್ಮ ಇತಿಹಾಸದ ರಚನೆಗೆ ಸಾಧನಗಳು. ಹಳ್ಳಿ ಹಳ್ಳಿಗಳಲ್ಲಿ ಅವು ದೊರೆಯುತ್ತವೆ. ದಕ್ಷಿಣ ಕರ್ನಾಟಕ ಅಂದರೆ ಹಳೆಯ ಮೈಸೂರು ರಾಜ್ಯದ ಎಲ್ಲ ಜಿಲ್ಲೆಗಳ ಶಾಸನಗಳು ಎಪಿಗ್ರಾಫಿಯ ಕರ್ನಾಟಕ ಮಾಲಿಕೆಯಲ್ಲಿ ಹಲವಾರು ಸಂಪುಟಗಳಲ್ಲಿ ಪ್ರಕಟವಾಗಿದ್ದವು. ಉತ್ತರ ಕರ್ನಾಟಕದಲ್ಲಿ ಮಾತ್ರ ಈ ಬಗ್ಗೆ ಹೆಚ್ಚು ಕೆಲಸ ಆಗಿರಲಿಲ್ಲ. ಆದ್ದರಿಂದ ಲಿಪಿಗಳನ್ನು ಪ್ರತಿ ಮಾಡುವ ಕೆಲಸ ಆಗಬೇಕಾಗಿತ್ತು. ಈ ದೃಷ್ಟಿಯಿಂದ ಜನರಿಗೆ ಅರಿವು ಮೂಡಿಸಲು ಈ ಪ್ರಕರಣ ಸಮಯೋಚಿತವಾಗಿತ್ತು. ಉಪಸಂಹಾರ ಪ್ರಕರಣದಲ್ಲಿ ಆಲೂರು ಅವರು ಆಡಿರುವ ಮುಕ್ತಾಯದ ಮಾತುಗಳು ಗಮನಾರ್ಹ. ಅವರು ಗೀತೆಯ ಕೊನೆಯ ಅಧ್ಯಾಯದ 73ನೆಯ ಪದ್ಯವನ್ನು ಉದ್ಧರಿಸುತ್ತಾರೆ. ಕನ್ನಡಿಗರೇ, ಇನ್ನು ಅರ್ಜುನನು ತನ್ನ ಮೋಹವನ್ನು ದೂರೀಕರಿಸಿ ಶ್ರೀಕೃಷ್ಣ ಪರಮಾತ್ಮನಿಗೆ ಉತ್ತರವಿತ್ತಂತೆ ನಾವು ರಾಷ್ಟ್ರ ದೇವತೆಗೆ ಹೀಗೆಂದು ಹೇಳೋಣ. ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತತ್ಪ್ರಸಾದಾತ್ ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತತ್ಪ್ರಸಾದಾನ್ ಮಯಾಚ್ಯುತ ಸ್ಥಿತೋಸ್ಮಿ ಗತಸಂದೇಹ ಕರಿಷ್ಯೆ ವಚನಂ ತವ. ಆಲೂರು ಅವರು ಇತಿಹಾಸ ಯೋಗವನ್ನು ಗೀತೆಯಷ್ಟೇ ಪರಿಣಾಮಕಾರಿ ಎಂದು ಭಾವಿಸಿದ್ದಾರೆ ಎಂಬುದಕ್ಕೆ ಇವು ಸಾಕ್ಷಿಯಾಗುತ್ತವೆ. ಅವರ ಇತಿಹಾಸ ಯೋಗ ಜ್ಞಾನಯೋಗ ಕರ್ಮಯೋಗಗಳ ಸಮ್ಮಿಶ್ರ ಯೋಗ ಎಂದರೂ ತಪ್ಪಾಗದು. ಇತಿಹಾಸದ ಆನ್ವಯಿಕತೆಯ ದೃಷ್ಟಿಯಿಂದ ಇದು ಈ ರೀತಿಯಾಗಿ ಕಾಣುತ್ತದೆ. ನಿಜವಾಗಿ ಹೇಳಬೇಕೆಂದರೆ ಆಲೂರು ಅವರ ಗತವೈಭವ ಪುಸ್ತಕವು ಆ ಕಾಲದ ದೃಷ್ಟಿಯಿಂದ ಕನ್ನಡದಲ್ಲಿ ರಚಿತವಾದ ಕರ್ನಾಟಕ ಇತಿಹಾಸ ಪರಂಪರೆಯ ಚಿತ್ರಣೆ ನೀಡುವ ಮೊದಲ ಪುಸ್ತಕ. ಆರೇಳು ಆವೃತ್ತಿಯನ್ನು ಕಂಡದ್ದಲ್ಲದೆ ಕರ್ನಾಟಕದ ಒಳಗೂ ಹೊರಗೂ ಪಠ್ಯಪುಸ್ತಕವಾಗಿ ಮೆರೆಯಿತೆಂಬುದು ಅದರ ಅಂತಸ್ತತ್ವದ ಕುರುಹಾಗಿದೆ. 1930ರಲ್ಲಿ ಮೊದಲ ಮುದ್ರಣ ಕಂಡ ಕರ್ನಾಟಕದ ವೀರರತ್ನಗಳು ಎಂಬ ಪುಸ್ತಕ 21 ಐತಿಹಾಸಿಕ ವ್ಯಕ್ತಿಗಳ ವಿಶಿಷ್ಟ ಚಿತ್ರಣ. ಕದಂಬ ಮಯೂರಶರ್ಮನಿಂದ ಹಿಡಿದು ಓಬವ್ವನವರೆಗೆ ಮಹತ್ವದ ಅರಸರ ಮತ್ತು ಮಹಿಳೆಯರ ಚಿತ್ರಣ ಅದರಲ್ಲಿದೆ. ವೈಶಿಷ್ಟ್ಯವೆಂದರೆ ಇದರಲ್ಲಿ ಬಳಸಿದ ಕನ್ನಡ ಭಾಷೆ. ಅದೊಂದು ಪ್ರಯೋಗವೆಂದೇ ಹೇಳಬೇಕು. ಸಾಹಿತ್ಯ ಶಾಸನಾದಿಗಳಲ್ಲಿ ಕಾಣುವ ವೀರತ್ವದ ಸಂಕೇತವಾಗಿ ಬಳಕೆಯಾಗಿರುವ ನೂರಾರು ಶಬ್ದಗಳನ್ನು ಇದರಲ್ಲಿ ಪರಿಣಾಮಕಾರಿಯಾಗಿ ಆಲೂರು ಅವರು ಬಳಸಿದ್ದಾರೆ. ಕೊನೆಯಲ್ಲಿ ಅವುಗಳ ಅರ್ಥಗಳೂ ಪಟ್ಟಿಯಾಗಿವೆ. ರಚನೆಯ ಧಾಟಿ ವೈಭವೋಪೇತ ಆಗಿದ್ದರೂ ಇತಿಹಾಸದ ಸಂಗತಿಗಳೇ ಇದರ ಸತ್ವವಾಗಿವೆ. ಇಂದಿಗೂ ಪಠ್ಯಪುಸ್ತಕವಾಗಿ ಪರಿಣಾಮಕಾರಿಯಾಗಿ ಉಪಯೋಗಿಸಬಹುದು ಎಂಬ ಭಾವನೆ ಇದನ್ನೋದಿದಾಗ ಮೂಡುತ್ತದೆ. ವ್ಯಕ್ತಿ ಚಿತ್ರಣದ ಆಯ್ಕೆಯಲ್ಲಿ ಆಯಾ ವ್ಯಕ್ತಿಯ ವ್ಯಕ್ತಿತ್ವದ ಸ್ವರೂಪವನ್ನು ಆಲೂರು ಅವರು ಗಮನದಲ್ಲಿಟ್ಟುಕೊಂಡಿದ್ದಾರೆ. ಒಳಗಿರುವ ವಿವರ ಪ್ರಸ್ತಾಪಕ್ಕೆ ನಾನು ಹೋಗಲಾರೆ. ಶ್ರೋತೃಗಳು ಅದನ್ನು ಓದಿ ಅನುಭವಿಸಬೇಕು ಎಂಬುದು ನನ್ನ ವಿನಂತಿ. ಆಲೂರು ಅವರ ನನ್ನ ಜೀವನ ಸ್ಮೃತಿಗಳು ಕೃತಿ ಪ್ರಕಟವಾಗಿದ್ದು 1940-41ರಲ್ಲಿ. 16 ಪ್ರಕರಣಗಳನ್ನೊಳಗೊಂಡಿರುವ ಈ ಪುಸ್ತಕ ಆಲೂರು ಅವರ ಐತಿಹಾಸಿಕ ಪ್ರಜ್ಞಾವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಇದು ಅವರ ಜೀವನ ನದಿಯ ಹರಿವಿನ ಕಥೆಯಾಗಿದ್ದರೂ ಅದು ಸಂಘಟಿತವಾಗಿರುವ ರೀತಿ ಆಶ್ಚರ್ಯಕರವಾಗಿದೆ. ಆಲೂರು ಅವರ ವಿಶ್ಲೇಷಣೆ ಮತ್ತು ಪ್ರತಿಫಲನ ಬುದ್ಧಿಯ ವಿಶ್ವದರ್ಶನ ಈ ಕೃತಿಯಿಂದ ಆಗುತ್ತದೆ. ಮೊದಲ 8 ಪ್ರಕರಣಗಳನ್ನು ಪೂರ್ವರಂಗವೆಂದು ಹೆಸರಿಸಿ ತಮ್ಮ ಜೀವನದ ಧೋರಣೆಗಳು ನಿಶ್ಚಿತವಾಗುವವರೆಗಿನ ಮಾಹಿತಿಯನ್ನು ವರ್ಗೀಕೃತವಾಗಿ ವಿಶ್ಲೇಷಣೆಯೊಂದಿಗೆ ಒಳನೋಟಗಳೊಂದಿಗೆ ಅವರು ಕೊಡುತ್ತಾರೆ. ಉಳಿದೆಂಟು ಪ್ರಕರಣಗಳಲ್ಲಿ ಅವರು ಕಾರ್ಯೋನ್ಮುಖವಾಗಿ ಮಾಡಿದ ಕೆಲಸಗಳ ವಿಶ್ಲೇಷಣೆ, ವರ್ಗೀಕರಣ, ಪ್ರತಿಫಲನ ನಡೆಯುತ್ತದೆ. ಪ್ರಾದೇಶಿಕ ರಾಷ್ಟ್ರೀಯತ್ವ, ಕರ್ನಾಟಕತ್ವ, ಸಾಂಸ್ಕೃತಿಕ ರಾಜಕೀಯತ್ವದ ರೂಪರೇಷೆಗಳನ್ನು ಪರಿಚಯಿಸಿ ಮುಂದೆ ತಮ್ಮ ಸಾರ್ವಜನಿಕ ಜೀವನ, ರಾಜಕೀಯ ಜೀವನ, ವಾಂಗ್ಮಯ ಜೀವನ, ಐತಿಹಾಸಿಕ ಜೀವನ,
ಕರ್ನಾಟಕತ್ವದ ಜೀವನ, ಧಾರ್ಮಿಕ ಜೀವನ ಮತ್ತು ಜೀವನ ಸ್ಮೃತಿಗಳ ಫಲಿತಾಂಶ ಇವನ್ನು ಎಳೆಯಳಿಯಾಗಿ ಅವರು ಬಿಡಿಸುತ್ತಾ ಸಾಗುತ್ತಾರೆ. ಹೆಚ್ಚು ಕಡಿಮೆ ಪ್ರತಿಯೊಂದಕ್ಕೂ ಕಾಲಗಣನೆಯ ಚೌಕಟ್ಟನ್ನು ಇಟ್ಟಿದ್ದಾರೆ. ಐತಿಹಾಸಿಕ ಜೀವನ 1905-1937 ಪ್ರಕರಣದಲ್ಲಿ ಇತಿಹಾಸ ಕ್ಷೇತ್ರವನ್ನು ಸ್ವತಃ ಅರಿತುಕೊಳ್ಳುವುದಕ್ಕಾಗಿ ಮಾಡಿದ ಪ್ರವಾಸಗಳ ಕುರಿತು, ತಾವು ಕೊಂಡುಕೊಂಡ ವಿಷಯಗಳ ಕುರಿತು, ಐತಿಹಾಸಿಕ ಸ್ಥಳಗಳ ಕುರಿತು ಹೇಳುವುದಷ್ಟೇ ಅಲ್ಲದೆ ಇತರರಲ್ಲಿ ಇತಿಹಾಸದ ಜಾಗೃತಿ ಮತ್ತು ಕಾರ್ಯೋನ್ಮುಖತೆಯನ್ನು ಮೂಡಿಸುವುದಕ್ಕೆ ಏರ್ಪಡಿಸಿದ ಶಿಲಾಲಿಪಿ ಶಿಕ್ಷಣ, ಉಪನ್ಯಾಸ ಮುಂತಾದವುಗಳ ಬಗ್ಗೆಯೂ ದಾಖಲಿಸಿದ್ದಾರೆ. ಮುಂಬಯಿ ಕರ್ನಾಟಕದಲ್ಲಿ ಶಿಲಾಲೇಖಗಳ ಸರ್ವೇಕ್ಷಣೆ ಮಾಡಿಸಲಿಕ್ಕೆ ಅವರು ಪಟ್ಟ ಪ್ರಯತ್ನ ಕರ್ನಾಟಕ ಇತಿಹಾಸ ಮಂಡಲದ ಸ್ಥಾಪನೆ, ಶ್ರೀಯುತ ಪಂಚಮುಖಿಯವರನ್ನು ಊಟಿಯ ಶಾಸನಶಾಸ್ತ್ರ ತಜ್ಞ ಕಚೇರಿಗೆ ಕಳಿಸಿದ್ದು ಮುಂತಾದವುಗಳು ಇಲ್ಲಿ ಉಲ್ಲೇಖವಾಗಿವೆ. ಸ್ಮೃತಿಯಲ್ಲಿನ ನಿರೂಪಣೆಯಲ್ಲಿ ತಾನು ಸಂಪರ್ಕಕ್ಕೆ ಬಂದ ಇತರ ವ್ಯಕ್ತಿಗಳು, ಸಮಕಾಲೀನ ಘಟನೆಗಳು, ಅವುಗಳ ಪರಸ್ಪರ ಸಂಬಂಧ, ತಮ್ಮ ಆತ್ಮವಿಮರ್ಶೆ, ಸುತ್ತಣ ವಿದ್ಯಮಾನಗಳ ವಿಮರ್ಶೆ ಇವೆಲ್ಲವೂ ಒಂದಕ್ಕೊಂದು ಹೆಣೆದುಕೊಂಡಿವೆ. ತಮ್ಮನ್ನು ಕೇಂದ್ರವಾಗಿಟ್ಟುಕೊಂಡು ಅವರು ಬರೆದಿರುವುದರಿಂದ ಸಹಜವಾಗಿಯೇ ಈ ಕಥನದಲ್ಲಿ ಆಲೂರ್ ಅವರು ಪದೇ ಪದೇ ಕಾಣಿಸಿಕೊಳ್ಳುತ್ತಾರೆ. ಒಂದು ವೇಳೆ ಆ ಅಂಶವನ್ನು ನಾವು ಬದಿಗಿಟ್ಟು ನೋಡಿದ್ದಾದರೆ, ಆಲೂರ್ ಅವರ ನನ್ನ ಜೀವನ ಸ್ಮೃತಿಗಳು ಕೃತಿ ಸಮಕಾಲೀನ ಪ್ರಾದೇಶಿಕ ಇತಿಹಾಸ ಎಂಬ ಹಣೆಪಟ್ಟಿ ಹಚ್ಚಲು ಯೋಗ್ಯವಾದ ಕೃತಿಯಾಗಿದೆ. ಒಬ್ಬ ನಿಜವಾದ ಇತಿಹಾಸ ಸಂಶೋಧಕನು ಮಾಡಬೇಕಾದ ಎಲ್ಲ ಕಾರ್ಯವನ್ನು ಅವರು ಇಲ್ಲಿ ಚಾಕಚಕ್ಯತೆಯಿಂದ ಮಾಡಿದ್ದಾರೆ ಎಂದು ಹೇಳಿದರೆ ಅತಿಶಯೋಕ್ತಿಯಾಗುವುದಿಲ್ಲ. ಅದರಲ್ಲಿ ವಸ್ತುನಿಷ್ಠತೆಯ ಪ್ರಮಾಣ ಗಟ್ಟಿಯಾಗಿದೆ. ಕಾರ್ಯಕಾರಣ ಸಂಬಂಧಗಳ ವಿಶ್ಲೇಷಣೆ ನಿರೂಪಣೆಗಳು ಯಥಾಯೋಗ್ಯವಾಗಿವೆ. ಹೀಗಾಗಿ ಅದು 1940ರವರೆಗಿನ ಆಗುಹೋಗುಗಳನ್ನು ಅವುಗಳಲ್ಲಿ ಭಾಗಿಯಾಗಿದ್ದು ಸೂಕ್ಷ್ಮವಾಗಿ ಅವಲೋಕನ ಮಾಡಿ ದಾಖಲಿಸಿರುವ ವ್ಯಕ್ತಿ ಬರೆದ ಸಮಕಾಲೀನ ಇತಿಹಾಸ ಎಂದು ವಿಶ್ವಸನೀಯವಾಗಿರುವುದೆಂದು ಹೇಳಲು ಅಡ್ಡಿಯಿಲ್ಲ. ಆದ್ದರಿಂದ ತಾನು ಇತಿಹಾಸಕಾರನಲ್ಲವೆಂದು ಹೇಳುತ್ತಾ ಅವರು ಸಾಗಿದ್ದರೂ ಕರ್ನಾಟಕದ ಇತಿಹಾಸಕಾರರಲ್ಲಿ ಅವರೂ ಒಬ್ಬರೆಂದು ಹೇಳುವುದು ಉಚಿತವಾಗುತ್ತದೆ. ಆಲೂರ್ ಅವರು ಕನ್ನಡಿಗರ ಬಗ್ಗೆ, ಕನ್ನಡದ ಕುರಿತು ಕನ್ನಡಿಗರ ಆಲೋಚನೆಯ ಬಗ್ಗೆ ಒಂದು ಮಹತ್ವದ ಸಂಗತಿಯನ್ನು ಗುರುತಿಸಿದ್ದಾರೆ. ಕನ್ನಡಿಗರು ಅದಾವುದೋ ಕಾರಣಕ್ಕಾಗಿ ಅನುಕರಣಶೀಲರು. ಅವರು ಮುಂದಾಳುಗಳಾಗದೆ ದೇಶದ ಇತರೆಡೆಗಳಲ್ಲಿ ಇತರ ಭಾಷಿಕರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗುವ ಪ್ರವೃತ್ತಿಯವರು. ಇದನ್ನು ಇಂದು ನಾವು ಗಮನಿಸಬಹುದು. ತಮಿಳುನಾಡಿನಲ್ಲಿ ತಮಿಳು ವಿಶ್ವವಿದ್ಯಾಲಯ, ಆಂಧ್ರದಲ್ಲಿ ತೆಲುಗು ವಿಶ್ವವಿದ್ಯಾಲಯ ಸ್ಥಾಪಿತವಾದ ಮೇಲೆ ನಾವು ಕನ್ನಡ ವಿಶ್ವವಿದ್ಯಾಲಯ ಸ್ಥಾಪಿಸುವ ಪ್ರಯತ್ನ ಮಾಡುತ್ತೇವೆ. ಕನ್ನಡದ ದೃಷ್ಟಿಯಿಂದ ಈ ಪ್ರವೃತ್ತಿಯಿಂದ ಹೊರಗೆ ಬರುವುದು ಅತ್ಯವಶ್ಯ. ಅಂಧ ಅನುಕರಣೆ ಸಮಾಜಘಾತಕವಾಗುವುದು ಎಂದು ಆಲೂರವರು ಎಚ್ಚರಿಸುತ್ತಾರೆ. ಆಲೂರವರು ಹಾಕಿಕೊಟ್ಟ ಹಾದಿಯಲ್ಲಿ ಅನೇಕ ತರುಣರು ಮುಂದೆ ಸಾಗಿ ಕರ್ನಾಟಕದ ರಾಜಕೀಯ ಸಾಂಸ್ಕೃತಿಕ ಇತಿಹಾಸದ ಪುನಾರಚನೆಯ ಕಾರ್ಯದಲ್ಲಿ ಪಾತ್ರ ವಹಿಸಿರುವುದು ನಿಜ. ಆದರೆ ಇಂದಿಗೂ ಕರ್ನಾಟಕದ ಇತಿಹಾಸದ ಎಲ್ಲ ಮುಖಗಳನ್ನು ಚಿತ್ರಿಸುವ ಬೃಹತ್ ಇತಿಹಾಸ ಕೃತಿಗಳ ರಚನೆ ಸರಿಯಾಗಿ ಆಗಿಲ್ಲವೆಂದೇ ಹೇಳಬೇಕು. ಸಂಶೋಧನಾ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತಿರುವವರು ಹಲವರಿದ್ದಾರೆ. ಆದರೆ ಹಲವು ತಲೆಗಳು ಒಟ್ಟಿಗೆ ಸೇರಿ ಅನೇಕ ಸಂಪುಟಗಳ ವಿವರಪೂರ್ಣ ಇತಿಹಾಸ ರಚನೆಯ ಗೋಜಿಗೆ ಹೋಗುವುದಾಗುತ್ತಿಲ್ಲ. ಅದು ಆಗಬೇಕಾದ ಮಹತ್ವದ ಕೆಲಸ. ಗತದ ಅವಶೇಷಗಳ ಅಧ್ಯಯನ ಮತ್ತು ಅವುಗಳಿಗೂ ಇತಿಹಾಸಕ್ಕೂ ಇರುವ ಅವಿನಾಭಾವ ಸಂಬಂಧದ ಜಾಗೃತಿಯೂ ಸರಿಯಾಗಿ ಆಗಿಲ್ಲವೆಂದೇ ಹೇಳಬೇಕು. ಕಾರಣವಾಗಿ ನಮ್ಮ ಇತಿಹಾಸದ ವಿದ್ಯಾರ್ಥಿಗಳು ಇತಿಹಾಸದ ಸರಿಯಾದ ಅಧ್ಯಯನ ಮತ್ತು ಪರಂಪರೆಯ ಅವಶೇಷಗಳ ಸರಿಯಾದ ಜ್ಞಾನ ಮತ್ತು ಅವುಗಳ ಉಪಯುಕ್ತತೆಯಿಂದ ವಂಚಿತರಾಗುತ್ತಿದ್ದಾರೆ ಎಂದೇ ಹೇಳಬೇಕು. ವೈಯಕ್ತಿಕ ನೆಲೆಗಳಲ್ಲಿ ಕೆಲಸವಾಗುತ್ತಿರಬಹುದು, ಆದರೆ ಅದು ಸಂಘಟಿತವಾಗಿ ವಿದ್ಯಾರ್ಥಿಗಳಿಗೆ ತಲುಪುವುದು ಅತ್ಯವಶ್ಯ. ಇತಿಹಾಸದ ಪ್ರಜ್ಞೆ ಇದ್ದರೆ ಅಲ್ಲಿಗೆ ಮುಗಿಯಲಿಲ್ಲ. ಇತಿಹಾಸದ ಅರಿವು ಬಂದರೂ ಅಲ್ಲಿಗೆ ನಿಲ್ಲಲಿಲ್ಲ. ಇತಿಹಾಸದ ಅರಿವಿನೊಂದಿಗೆ ಅದು ಕಲಿಸುವ ಪಾಠಗಳನ್ನು ನಾವು ಮನನ ಮಾಡಿಕೊಳ್ಳದಿದ್ದರೆ ಮತ್ತು ಅವುಗಳನ್ನು ಭವಿಷ್ಯಕ್ಕಾಗಿ ದುಡಿಸಿಕೊಳ್ಳದಿದ್ದರೆ ಪ್ರಯೋಜನವಿಲ್ಲ ಎಂಬುದು ಆಲೂರ್ ಅವರ ಇತಿಹಾಸ ಯೋಗದ ಮರ್ಮ. ನಾವು ಆ ದಿಶೆಯಲ್ಲಿ ಇನ್ನೂ ಹೆಚ್ಚು ಪ್ರಯತ್ನಿಸೋಣ ಎಂಬ ಮಾತಿನೊಂದಿಗೆ ನನ್ನ ಈ ಚಿಕ್ಕ ಉಪನ್ಯಾಸವನ್ನು ಮುಗಿಸುತ್ತೇನೆ. ಆಲೂರ್ ಅವರ ಇತಿಹಾಸ ದೃಷ್ಟಿಕೋನದ ಬಗ್ಗೆ ಹೇಳಬಹುದಾದ ಇನ್ನೂ ಅನೇಕ ವಿಷಯಗಳಿವೆ ಎಂಬ ಅರಿವು ನನಗಿದೆ.
ರಾಧಸ್ಮರಣೀಯರಾದ ಆಲೂರು ವೆಂಕಟರಾಯರ ಬಗ್ಗೆ ಈ ನಾಲ್ಕು ಅನಿಸಿಕೆಗಳನ್ನು ಹಂಚಿಕೊಳ್ಳಲಿಕ್ಕೆ ಕಾರಣೀಭೂತರಾದ ಧಾರವಾಡದ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಇವರಿಗೂ, ಉಪನ್ಯಾಸ ಮಾಲಿಕೆಯ ಸಂಯೋಜಕರಾದ ಹಿರಿಯ ಮಿತ್ರ ಶ್ರೀನಿವಾಸ್ ವಡಪ್ಪಿಯವರಿಗೂ, ಈವರೆಗೆ ತಾಳ್ಮೆಯಿಂದ ಕೇಳಿದ ತಮಗೂ ನನ್ನ ಧನ್ಯವಾದಗಳು, ನನ್ನ ವಂದನೆಗಳು ಮತ್ತು ಧನ್ಯವಾದಗಳು. ಈ ಇಲ್ಲಿವರೆಗೆ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಹಾಗೂ ಧಾರವಾಡದ ಕ್ಲಾಸಿಕ್ ಕೆ ಎಸ್ ಐ ಎ ಸ್ಟಡಿ ಸರ್ಕಲ್ ಇವರ ಸಹಯೋಗದೊಂದಿಗೆ ನಡೆಯುತ್ತಿರುವ ಈ ಉಪನ್ಯಾಸ ಮಾಲೆ ವೆಬ್ ಸರಣಿ, ಈ ಕಾರ್ಯಕ್ರಮದ 6ನೇ ಕಾರ್ಯಕ್ರಮ ಡಾಕ್ಟರ್ ಶ್ರೀನಿವಾಸ್ ಪಾಡಿಕಾರ್ ಅವರಿಂದ ಆಲೂರರ ದೃಷ್ಟಿಯಲ್ಲಿ ಆಲೂರ ಕೃತಿಗಳಲ್ಲಿ ಇತಿಹಾಸ ಪ್ರಜ್ಞೆ ಅನ್ನೋ ವಿಷಯವನ್ನು ತಾವು ಅತ್ಯುತ್ತಮವಾಗಿ ಅವರು ತಮ್ಮ ಮುಂದೆ ಪ್ರಸ್ತುತಪಡಿಸಿದರು. ಆ ವಿಷಯವನ್ನು ತಾವು ಕೇಳಿ ಕರ್ನಾಟಕದ ಇತಿಹಾಸ, ಅದರ ಹಿಂದಿರುವ ಒಂದು ಕರ್ನಾಟಕತ್ವ, ಅದನ್ನು ಆಲೂರು ಅವರು ಮನಗಂಡದ್ದು ಹೇಗೆ ಅನ್ನೋದನ್ನು ಅವರು ಅತ್ಯುತ್ತಮವಾಗಿ ಪ್ರತಿಬಿಂಬಿಸಿದ್ದಾರೆ. ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ನಾನು ನಮ್ಮ ಟ್ರಸ್ಟ್ ಹಾಗೂ ಈ ಸಹಯೋಗ ನೀಡಿದ ಕ್ಲಾಸಿಕ್ ಸ್ಟಡಿ ಸರ್ಕಲ್ ಅವರೊಂದಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅಲ್ಲದೆ ಈ ಕಾರ್ಯಕ್ರಮ ಆಲಿಸುತ್ತಿರುವ ತಾವುಗಳೇ ಮುಖ್ಯ. ತಮ್ಮ ಮುಂದೆ ಈ ವಿಷಯ ಇಟ್ಟಿದ್ದೇವೆ. ಈ ವಿಷಯ ಮನನಗಂಡು ಕರ್ನಾಟಕದ ಮಹತಿಯನ್ನು ತಾವು ಮಕ್ಕಳಿಗೆ ತಮ್ಮ ಪರಿಸರಕ್ಕೆಲ್ಲ ತಿಳಿಸಿ ಕರ್ನಾಟಕ ಹೇಗೆ ಹುಟ್ಟಿತ್ತು, ಕರ್ನಾಟಕದ ಇತಿಹಾಸ ಇಂಥ ದೊಡ್ಡದಿದೆ ಅನ್ನೋದನ್ನು ಮನಗಂಡು ಕನ್ನಡದ ಬಗೆಗೆ ಇನ್ನೂ ಹೆಚ್ಚಿನ ಪ್ರೀತಿಯನ್ನು ತಾವೆಲ್ಲ ಬೆಳೆಸ್ಕೊಳ್ಳಿ ಅಂತ ಆಶಿಸುತ್ತಾ, ಈ ಸಹಕಾರ ನೀಡಿದ ಎಲ್ಲ ಕ್ಲಾಸಿಕ್ ಸ್ಟುಡಿಯೋ ಸರ್ಕಲ್ದ ಎಲ್ಲ ಸಿಬ್ಬಂದಿಗೂ ಮತ್ತು ಸಹಕಾರ ನೀಡಿದ ಈ ಮಾಧ್ಯಮದ ಮಿತ್ರರಿಗೂ ನಾನು ವಂದಿಸುತ್ತಾ ಈ ಕಾರ್ಯಕ್ರಮ ಮುಕ್ತಾಯ ಆಯಿತು ಅಂತ ಹೇಳ್ತೀನಿ.